सिंदूर वक्त्र निज वक्त जन मंदार सिंदूर वक्त्र निज वक्त जन मंदार कंदो ಬಾರಿ ಕಷ್ಟ ಕಣಿ ಹೌದಾ ಅಲ್ಲದ ಈ ನಮ್ ನಾವು ಗೊತ್ತಾಯಿಲ್ಲ ಬಹುಶಃ ನಾನಲ್ದೆ ಮಂಜ ಮಂಜ ಕೊರೋಡಿ ಮಂಜ ಅಂತ ಹೇಳ್ರೆ ನಾನೇ ಕೊರೋಡಿ ಹೌದೇ ನಾವು ಜಾತಿ ಇಲ್ಲ ಮತ್ತೆ ವಾಸ್ತವ ಹೇಳುದು ಬೇಡ ಮಗಿಯರ್ ಮಗಿಯರ್ ಹೌದೌದು ಮಗಿಯರ್ ಅಂದ್ರೆ ಮೇಲೆ ಮೀನು ಹಿಡಿದು ಕೆಲಸ ಅಂದ್ರೆ ನೀವು ಗೊತ್ತಾಯ್ತಲ್ಲ ನಿಮ್ಗೆ ದಿವಸ ಬೆಳಗತ್ತಿ ಹೇಳುದು ಹಳಿ ಬದಿಗೆ ಹೋಗೋದು ಮೀನು ಹಿಡುದು ಸಂಪಾದನೆ ಮಾಡುದು ಎಲ್ಲ ಸಮ ಆಚೀಚಿದ್ದರು ಹೇಳುವರೆಲ್ಲ ಹೇಳುದು ಅಂತ ಗೊತ್ತಿತ್ತಾ ಅಯ್ಯೋ ಹಡ್ಗಿ ಕಟ್ಲಿ ಮೀನು ಹಿಡಿತ್ರ ಮನೆಗೆ ಪತ್ರಿ ಹಡ್ಗಿಲೇ ದುಡ್ಡು ತುಂಬಿಸ್ಕೊಂಡು ಹತ್ರ ಅಂತ ಹೇಳಿ ಇದು ಅಲ್ದಾಳ ಕೇಳ್ಬೇಡಿ ಈಗ ನಾವು ಸಂಪಾದನೆ ಮಾಡುದು ಹಾಗೆ ನಮ್ಮ ಖರ್ಚು ಎಷ್ಟಿರುತ್ತೋ ಏನು ಅಂದ್ರೆ ಯಾರಿಗಾರು ಗೊತ್ತಿರುತ್ತ ಸ್ವಲ್ಪ ಬೇಡ ಹೊಳಿಗೆ ಹೋದನ ಮತ್ತೆ ಬಂದ್ರೆ ಬಂದ ಬಾರದಿರಿಲ್ಲ ಆನ ಮನಿ ವಾಯ್ ಸಮುದ್ರ ಹಳಿ ಅಂದ್ರೆ ಬೇರೆ ಸಣ್ಣದಲ್ಲಿ ಅನ್ಸ್ಕೊಂಡ್ಬೇಡಿ ನಾವು ಹೇಳಿ ಸಮುದ್ರದ ಮೀನು ಹಿಡುವರ ಆಯ್ತಲ್ಲ ಸಮುದ್ರಕ್ಕೆ ಹೋದವರು ಭತ್ರದಲ್ಲಿ ಹೇಳುಕ್ಕಿತ್ತ ಜೀವದ ಆಸೆ ಬಿಟ್ಟು ನಾವು ಹಳೆ ಸಮುದ್ರಕ್ಕೆ ಹೋಪರ್ ಈ ಮೀನು ಹಿಡ್ಕೊಂಡು ಬಂದ ಏನಾರು ಅವ್ರ ಕೇಂದ್ರಷ್ಟಕ್ಕೆ ಕೊಡದಿರಿ ಗತಿ ಹೇಳುದು ಹಿಂಗೆ ಹಾ ಮಂಜ ಈ ವರ್ಷ ದುಡ್ಡೇ ಮಾಡ್ದ ಅವನಿಗೇನು ಬರಗಾಲ ಇಲ್ಲಪ್ಪ ಅವನಿಗೇನು ಕಾಡ್ಮಿ ಅವ್ರಿಗೆ ಕೊಡುದು ಬೇರೆ ಮೀನು ಹಿಡಿದು ತಿಂಬಕ್ಕೆ ಕೊಡುದು ಬೇರೆ ನಮ್ಗ ಅವ್ರು ಹಿಂಗ್ ಹೇಳುದು ಬೇರೆ ವಾಯ್ಲಿ ಬಿಡಿ ಇದ್ದದ್ದೆ ಅದೇನು ದೊಡ್ಡದಲ್ಲ ನೀವು ಹೇಳತ್ರಿ ಇವ್ರೇ ಈಗ ಮೊದ್ಲೆಲ್ಲ ಬಾರಿ ಜನ ಹೈಕಂಡ್ ನಾ ಕೆಲಸ ಮಾಡ್ದನು ಬಾರಿ ಜನ ಅಂದ್ರೆ ಒಂದ್ 60-70 ಜನರವರೆಗೂ ಇದ್ದಿರ ನನ್ನ ಒಟ್ಟಿಗೆ ಹೌದೇ ಅಂದ್ರೆ ಮಾರಿಬಲಿ ಯಜಮಾನ ಅಲ್ಲ ನಾನ ಹೌದು ಪಾಂಡಿಲ ಮಾರಿಬಲಿ ತುಂಬಿಸ್ಕೊಂಡು ಹೋಯಿ ಸಮುದ್ರಕ್ಕೆ ಬಿಟ್ಟು ಅದನ್ನ ಎಳಿಕಿದ್ರೆ ಅಷ್ಟು ಸುಲಭ ಅಲ್ಲ ಒಂದ್ ಬದಿಗೆ 35-40 ಜನ ಬೇಕು ಮತ್ತೊಂದ್ ಬದಿಗೆ 35-40 ಜನ ಬೇಕು ಹಾಂಗ ಮಾಡಿ ಯಜಮಾನಿಕೆ ಮಾಡ್ಕೊಂಡು ಏನೋ ಈಗ ಕೊಡುವರಿಗೆ ಕೊಡಲ್ಲ ಅಂತ ಹೇಳಲ್ಲ ಕೊಡುವರಿಗೆ ಕೊಡ್ತಿ ಅನ್ಸ್ಕೊಂಡೇ ಇದ್ದಿ ಏನೋ 10 ಕೊಡುವಲ್ಲ 5 ಕೊಟ್ಟುಕೊಂಡು ಕೆಲಸಗಾರನು ಹಾಗೆ ಭಾರಿ ಚಂದದ ಕಾಣ ಕೊಂಡ್ಕೊಂಡಿದ್ದೀನಿ ಈಗ ಈಗ ಕೆಲಸಗಾರರಿಗೂ ಸಿಕ್ಕುವುದಿಲ್ಲ ನಮ್ಗೀಗ ಮಾರಿ ಬಲಿಯೂ ಅಗತ್ಯ ಇಲ್ಲಿ ಯಾಕಂದ್ರೆ ಈಗ ಸಣ್ಣ ಸಣ್ಣದೆಲ್ಲ ಶುರುವಾಯಿತು ಕೈರಪ್ಪಣಿ ಅಂತ ಹೇಳಿ ಒಂದು ಕೇಂದಿರಿಯಾ ಹೌದೌದು ಅದಕ್ಕೊಂದು ಹೆಚ್ಚು ಜನ ಬೇಡ ಒಂದ್ 5-6-7 ಜನ ಸಾಕತ್ತ ಬೆಳಗತ್ತವಾರ ಸಾಯಂಕಾಲದೊಳಗೆ ಬೇಕಾದಷ್ಟು ದುಡ್ಕೊಂಡು ಬರ್ತಾರ ಅವ್ರು ಹಾಂಗಾಯಿ ಈ 60-70 ಜನರನ್ನೆಲ್ಲ ಹಾಯ್ಕೊಂಡು ಒಟ್ಟು ಸೇರಿಸಿ ಎಷ್ಟು ಸಿಕ್ಕರು ಸಿಕ್ತು ಸಿಗ್ದಿದ್ರಿಲ್ಲ ಹಿಂಗೆಲ್ಲ ಮಾಡಿ ಆಪದಕ್ಕಿಂತ ಇದೇ ಚಂದ ಅಲ್ದ ಮತ್ತೆ ನಮ್ಮ ಮಾರಿ ಬಾಲಿ ಕತಿ ಅಂತ ಗೊತ್ತಿತ್ತ ನಿಮ್ಗೆ ಎಲ್ಲಾರು
ಕರಿ ಬದಿಗೆ ಮೀನು ಬಂದ್ರೆ ಹೊರತು ಭಾರಿ ದೂರ ಹೋಗಿ ನಮ್ಗೆ ಹೇಳುಕಾತಲ್ಲ. ಯಾಕಂದ್ರೆ ಮಾರಿಬಲಿ ಎಷ್ಟುದ್ದ ಇತ್ತು ಅಷ್ಟ್ರೊಳಗೆ ಎಲ್ಲಾರು ಮೀನ್ ಸಿಕ್ಕರು ಮಾತ್ರ. ಇವರೆಲ್ಲ ಹಂಗಲ್ಲ, ಅಯ್ಯೋ ಹಾಪಕ್ಕೆ ಭಾರಿ ದೂರ ಹೋತರು, ಭಾರಿ ದೂರ ಹೋಗಿ ಎಲ್ಲಿ ಮೀನ್ ಇತ್ತಂದ್ರೆ ನಮ್ ಜೊತೆ ಗೊತ್ತಾಗ್ತಲ್ಲ, ಅಲ್ಲಿಗೆ ಬಲಿ ಹಾಕೊಂಡು ಕೂಡಲೇ ಮೀನ್ ಹಿಡ್ಕೊಂಡು ಬಂದು ಬಿಡ್ತಾರೆ. ಹಂಗಾಯಿ ಈಗ ಮಾರಿಬಾಲಿ ಕಾತಿ ಎಲ್ಲ ಹೇಳ್ರೆ ಪ್ರಯೋಜನ ಇಲ್ಲ, ಜನೂ ಸಿಕ್ಕುದಿಲ್ಲ, ಮಾರಿಬಾಲಿಯೂ ಬೇಡ ಅಂತ ಬಿಟ್ಟಿದಿ. ಆರು ಉದ್ಯೋಗ ಬಿಡುಕತ್ತ ಹೇಳಿ, ಮಾಡು ಉದ್ಯೋಗ ಇತ್ತಲ್ಲ ಅದನ್ನ ಬಿಟ್ಟರೆ ಹೆಂಡತಿ ಬಿಟ್ಟಂಗ ಅದು ಗೊತ್ತೀತ. ನಂಬದಿಲ್ಲ ಇದ್ದೋಪ್ಪ ಈ ಸಾಯಂಕಾಲದ ಹೊತ್ತಿ ಕೊಳ್ಳ ಹಾಕೊಂಡು ಎಷ್ಟು ಜನ ಅಂತ್ರಿ, ರಾತ್ರಿ ಬೆಳಗಾಪಲ್ಲವರಿಗೆ ಕೂಗಾಟ, ಬೆಳಗಾರಗತಿಯು ಸುದ್ದಿ ಇಲ್ಲ ಅವರದ್ದು, ಯಾಕಂದ್ರೆ ಕೆಲ್ಸಕ್ಕೆ ಹೋಗಿಕಾಯ್ತಲ್ಲ ಅಂದೇಳಿ. ನಾವು ಹಂಗಲ್ಲ, ಸಾಯಂಕಾಲಕ್ಕೆ ಎಲ್ಲರೂ ಗಲಾಟಿಗೆ ಹೋಗಿ ಮಾಡ್ಕೊಂಡ್ರು, ರಾತ್ರಿ ಬಂದು ಮುನಿಕೊಂಡು ಈಗ ಬೆಳಗತ್ತಿ ಎತ್ಕೊಂಡು ಹಾಯ್ಕತ್ತು. ಈಗ ಅಂತೂ ಬೆಳಗಾಯ್ತು, ಬೆಳಗಾರ ಮೇಲೆ ಇನ್ನು ಹೊರಡುದಂದೇಳಿ ಆಲೋಚನೆ ಮಾಡಿದಿ. ಮಾತಾಡ್ತಾ ಕೂಕೊಂಡ್ರೆ ಹೊಟ್ಟಿಗೆ ಬದತ್ತ ಹೇಳಿ. ಹಾಂಗಾಯಿ ವಾಪದ ವಾಪದ ಈ ಎಣ್ಣೆ ಎಲ್ಲ ಹೋಯ್ತು, ಒಂದ್ ಲೋಟ ಬಿಸಿನೀರು ಕೊಡ್ಲಿಲ್ಲಪ್ಪ. ಅಪ್ಪಳು ತರಳೆಗಿರುಗುದು ಪೆದಳೀರಿನ ಬಳೆಯ ಹಾಕಲು, ಪೆದಳೀರಿನ ಬಲೆಯ ಹಾಕಲು ಗಾಳಿಯೂ ಬೀಸುತ್ತಿಯುವುದು. ಅಪ್ಪಯ್ಯ ಏನ್ ಮಗ ಚಾಕಂಡ್ ಮಾಡ್ಕೊಂಡು ಎಷ್ಟು ಹೊತ್ತಿನವ್ರೆ ಕಾಯ್ತಾ ಇದ್ದೀ, ಎಲ್ಲಿಗೆ ಹೋದ್ದೆ ನೀವು? ಎಲ್ಲ ಆಡ್ ಬಂಜಿ ಸುತ್ಕೊಂಡು ಹಗುರ ಅಂಗಿ ಹಾಕೊಂಡು ಮುಂಡ ಸುತ್ತ ಇದ್ದಿ ಅಷ್ಟೇ, ನಾ ಎಲ್ಲಿಗೂ ಇಲ್ಲ ಮಗ. ಏನಂತದಪ್ಪಯ್ಯ ಮಂಡಿಗೆ ಮುಂಡ ಸುತ್ಕೊಂಡಿರಿ ಅಂಗಿ ಪಂಜೆ ಎಲ್ಲ ಹಾಕೊಂಡು ಹೋಯ್ತಿರಲ್ಲ, ಎಲ್ಲಿಗೆ ಎಲ್ಲಿಗೆ ನಡಿಕೆ ಹೇಳ ಮತ್ತೆ. ಬೆಳಗ್ಗೆ ದಿವಸ ಎತ್ಕೊಂಡು ಹಾಪದಿ ಎಲ್ಲಿಗೆ ಮೀನು ಹಿಡುಕಲ್ಲ ಮಗ, ಮಗ ಎಲ್ಲಿಗೆ ಅಂತೀಯಲ್ಲ, ಇವತ್ತೇನು ಹಸ್ತ ಮೀನು ಹಿಡುಕ? ಹೌದಾ ಅಪ್ಪಯ್ಯ? ಏನ್ ಮಗ ಒಳ್ಳೆ ಕೆಲ್ಸ ಕೋಪಾಗ ಮಗಳು ಬೇಡ ಅಂದ್ರೆ ಹೇಳ್ತಾಳ, ಬೇಜಾರು ಮಾಡ್ಕೊಂಡ್ಬೇಡಿ. ಇಲ್ಲಪ್ಪ ಮನೆ ಹಿಂಗಿದ್ದಾಳಲ್ಲ ಮಗ. ಇವತ್ತು ನಿಮ್ಮನ್ ಕಳ್ಸಿ ಕೊಡುದು ನನಗೆ ಹೆದರಿಕೆ ಅತ್ತಪ್ಪಯ್ಯ. ಅದೇನ ಇವತ್ತು ಜೋರ್ ಗಾಳಿ ಬೀಸ್ತಾ ಇತ್ತಲ್ಲ. ಹೋ ಈ ಗಾಳಿ ಬರ್ತಾ ಇತ್ತಲ್ಲ. ಹೀಗಿಪ್ಪಾಗ ನೀವು ಈ ಮಾರಿ ಬಲಿ ಎಲ್ಲ ಹಿಡ್ಕೊಂಡು ಸಮುದ್ರ ಬದಿ ಹೊರ ಎಲ್ಲಾರು ಜೋರ್ ಗಾಳಿ ಬೀಸ್ರೆ? ಹೌದ ಬೇಡ ಅಪ್ಪಯ್ಯ, ಇವತ್ತು ಹಾಪದ್ ಬೇಡ ಅಪ್ಪಯ್ಯ. ಒಟ್ಟು ಹಾಳ್ತಿನ ಕಾಲಕ್ಕೆ ಅಪ್ಪಯ್ಯ ಹೊಳಿ ಬೀಸತ್ತು ಅಂತ ನೆಲೆ ಮಾಡಿದೆ ಸಮುದ್ರಕ್ಕೆ ಬಿದ್ದ. ನಂಗೆ ಹೆದರಿಕೆ ಅತ್ತೆ. ಇಲ್ಲ ಮಗ ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡ ಮಗ. ಈಗ ನಾನು ಈ ಸಮುದ್ರದ ಕೆಲಸ ಮಾಡಿದ್ರು ಮಾಡಿ ಎಷ್ಟು ಸಮಯ ಆಯ್ತು? ಸ್ವಲ್ಪ ವರ್ಷ. ಇವತ್ತು ನಿನ್ನೆ 40-50 ವರ್ಷ ಹತ್ರ ಹತ್ರ ಆತ ಬಂತು. ಹೌದಾ? ಹಂಗ ಮತ್ತಿಲ್ಲ, ಒಂದ್ ದಿವಸಕ್ಕೂ ಒಂದ್ ದಿವಸ ಆರು ಇದ ಮಂಜ ದೋಣಿ ಹಂಗ ಬಿದ್ದಿನಮ್ರ ಅಥವಾ ಮುಳುಕಿ ಹೋಯಿನಮ್ರ ಅಂದ್ರೆ ಕೇಳಿ ಸುದ್ದಿ ಇತ್ತ? ಹಂಗೇನಿಲ್ಲ. ಇಲ್ಲ ಮಗ, ಏಗಳಿಗೂ ಆ ಜಾಗ ಅಂದ್ರೆ ನಮ್ಗೇನು ಹೆದರಿಕೆ ಇಲ್ಲ. ಅಲ್ಲ ಜಾಗ ಒಂದೇ ಹೌದು, ಆದ್ರ ಗಾಳಿ ಜೋರ್ ಬೀಸ್ತಾ ಇತ್ತಲ್ಲ. ಅದ್ರ ಬಗ್ಗೆ ನೀ ಆಲೋಚನೆ ಮಾಡ್ಬೇಡ, ಈ ಗಾಳಿದೊಂದು ಸುದ್ದಿ ಗೊತ್ತಿತ್ತ ನಿಂಗೆ? ಸುಕುಮಾರಿ ಕೇಳಿ ಮನೆಯಲ್ಲೇ ಕುಳಿತರೆ ಖರ್ಚು ನಿಲ್ಲತ್ತೋ ಮಗಳೇ, ಮನೆಯಲ್ಲಿ ಕುಳಿತರೆ ಖರ್ಚು ನಿಲ್ಲತ್ತೋ ಎಂಬನು ಗಾಯು ಆ ವಿಶ್ವನಾಥ ಎಂಬನು ಗಾಯು ಆ ವಿಶ್ವನಾಥ ಮನೆಯಲ್ಲಿ ಕುಳಿತರೆ ಖರ್ಚು ನಿಲ್ಲತ್ತೋ ಖರ್ಚು ನಿಲ್ಲತ್ತೋ ಮಗಳೇ ಸುಕುಮಾರಿ. ಮಗ ಅಪ್ಪಯ್ಯ ಇವತ್ತು ಭಾರಿ ಜೋರ್ ಗಾಳಿ ಇತ್ತು, ಹಂಗೆ ವಾಪದ್ ಬೇಡ ಹೆದರಿಕೆ ಅಂತಂದಳಿ ನೀನ್ ಹೇಳುದಾ? ಹೌದು. ಅದೇ ಗಾಳಿದ ಸುದ್ದಿ ಒಂದ್ ಇತ್ತಂದಳಿ ಹೇಳ್ನಲ್ಲ, ಗೊತ್ತಾಯ್ತಾ ನಿಂಗೆ ಅಂತಂದಳಿ? ಗಾಳಿ ಸುದ್ದಿ ಅಂದ್ರೆ? ಗಾಳಿ ಸುದ್ದಿ ಅಂದ್ರೆ ನಾವು ಸಮುದ್ರ ಕಾಪರ್ ಅಲ್ದ, ಏಗಳಿಗೂ ಬಡಾಯಿ ಗಾಳಿ ತ್ಯಾಂಕಿಗೆ ಬೀಸ್ರೆ ಮೀನ್ ಹಿಡುಕ್ ಭಾರಿ ಅನುಕೂಲ ಮಗ. ಹೌದಾ? ತೆಂಕಿನ ಗಾಳಿ ಎಲ್ಲಾರು ಬಡಾಯಿ ಬಂದ್ರೆ ಆ ದಿವಸ ಮೀನ್ ಹಿಡುಕ್ ಭಾರಿ ಉಪದ್ರ. ಇದು ಯಾವ ಬದಿ ಗಾಳಿ? ಇವತ್ತು ಕಣಿಗ ಬಡಾಯಿ ಗಾಳಿ ತೆಂಕಿ ಬೀಸ್ತಾ ಇತ್ತು. ಹೌದಾ? ಇವತ್ತು ಎರಡು ಕುಯಿಡ್ ಪಾವಣಿ ಏನಾರು ಮಾಡ್ಕೊಂಡು ಬರ್ಲಕ್ಕ ನೀ ಅದ್ರ ಬಗ್ಗೆ ಆಲೋಚನೆ ಮಾಡುದು ಬೇಡ. ಮತ್ತು ಮಗ ನೀ ಆಲೋಚನೆ ಮಾಡ, ನಾನು ಒಬ್ಬನೇ ಹೌದಾರೆ ಮನೆ ಹಂಗೆ ನಾನು ನೀನು ಇಬ್ರೆ ಇದ್ರೆ ಸುಮ್ಮನೆ ಆಯ್ಕೊಂಡ್ಲಕ್ಕ ನನ್ನ ಅಷ್ಟು ಒಟ್ಟಿಗೆ ದುಡುಕ್ ಎಷ್ಟು ಜನ ಇದ್ರೆ ಹೇಳು? 60-70 ಜನ ಇದ್ರೆ ನಾನು ಒಂದ್ ದಿವಸ ಕೂಕೊಂಡ್ರೆ ಅವ್ರು ಹಟ್ಟಿ ಬಟ್ಟಿಗೆಲ್ಲ ಏನು ಗತಿ ಮಗ? ಹಂಗಾಯಿ ಸಿಕ್ಕಲಿ ಸಿಕ್ಕದೆ ಹಾಯ್ಲಿ, ನಾವು ಮಾಡು ಕೆಲಸ ನಿಲ್ಸು
ಹೋಗೋಕ್ ಆಗಮಾಗ. ಹಾಂಗೆ ನಾನು ಅವ್ರನ್ನೆಲ್ಲ ತಕೊಂಡ ಸಮುದ್ರಕ್ ಹೋಯಿ ಮೀನ್ ಹಿಡ್ಕೊಂಡ್ ಬತ್ತಿ ನೀ ಮನೆಗಾಯ್ಕು ಆಗದ ಅಪ್ಪಯ್ಯ. ಒಂದ ಆಸೆ ಅಪ್ಪಯ್ಯ. ಯಾವ್ದು ಮಗ? ಜನಕ ಕೇಳಿ ಪೂರಿ ಜನಕ ಕೇಳಿ ಬೋಬುದಾದರಿ ನಿನ್ನ ಸಂಗಡ ನಾನು ಬರುವೆ ನಿನ್ನ ಸಂಗಡ ನಾನು ಬರುವೆನು ಅಪ್ಪಯ್ಯ. ಏನ್ ಮಗ? ನೀವು ಇವ್ರನ್ನೆಲ್ಲ ಕರ್ಕೊಂಡು ಸಮುದ್ರ ಬದಿಗೆ ಹೋರೆ ಮನೆಯಾಗ ನನಗೆ ಒಬ್ಳೆ ಐಕಮ್ಕಿ ಬೇಜಾರತ್ತಪ್ಪಯ್ಯ. ಎಂತ ಬೇಜಾರ್ ಮಗ? ಬೇಜಾರ ಹತ್ತಲ್ಲಿ ಅಂತ ಮಾಡುದು ಅದಕ್ಕೆ ಆಚೆಜ್ ಮನೆಗೆ ಹೋಗಿ ತಿರ್ಕೊಂಡ್ ಬಾ ಮಗ. ಅದಕ್ಕೆ ಮನ್ಸಿಲ್ಲ ಅಪ್ಪಯ್ಯ ನಂಗೆ. ನಾನ್ ನಿಮ್ಮೊಟ್ಟಿಗೆ ಬತ್ತಿ ಅಪ್ಪಯ್ಯ. ಎಲ್ಲಿಗೆ? ಎಲ್ಲಿಗಂದ್ರೆ ಸಮುದ್ರ ಬದಿಗೆ. ಮೀನ್ ಹಿಡುವಲ್ಲಿ ಯಾಕೆ ಓದಿತ್ತ? ಈ ಮಾರಿ ಬಲೆ ತಕ್ಕೊಂಡು ನೀವು ದಿವಸ ಹೊರಡುದಿಲ್ಲ, ಯಾವತ್ತು ಸಣ್ಣ ಸಣ್ಣ ಬಲಿ ಎಲ್ಲ ತಕೊಂಡು ಹೊರಡುದು. ಹೌದು, ಗಾಳಿ ಗೀಳಿ ಎಲ್ಲ ಅನುಕೂಲ ಹ್ಯಾಂಗ ಹೇಳಿ ಕೊಂಡ್ಕೊಂಡ ಮಾರಿ ಬಲಿ ತಗೊಂಡು ಹೋಗ್ಬೋದು ನಾವು. ಇವತ್ತಿಷ್ಟೆಲ್ಲ ಜನರನ್ನ ಕರ್ಕೊಂಡು ಈ ದೊಡ್ಡ ಮಾರಿ ಬಲಿ ಹಿಡ್ಕೊಂಡು ನೀವು ಹಾತ್ರಿ ಅಂತಾರೆ. ಈ ಬಲಿಗೆ ಯಾವ್ಯಾವ ಜಾತಿ ಮೀನ್ ಬೀಳುತ್ತಂದಲ್ಲಿ ನಂಗೆ ಕಾಣ್ಕೊಂಡಲ್ಲಿ ಆಸೆ. ಹಾಗಾಯ್ ನನ್ನ ಕರ್ಕೊಂಡು ಹೋಯ್ನಿ ಅಪ್ಪ. ಇದಾ ಬತ್ತಿ ಯಾರು ಕೇಂದ್ರ ಹೇಳಬೇಕತ್ತಲ್ಲ. ಅಪ್ಪ ದೊಡ್ಡ ಬಲಿ ಹಿಡ್ಕೊಳೋರಿ ಅಂತ ಮೀನ್ ತತ್ತ, ಸಣ್ಣ ಬಲಿ ತಗೊಳೋರಿ ಅಂತ ಮೀನ್ ಸಿಕ್ಕತ್ತ, ಎಷ್ಟಕ್ಕೆ ಮಾರ್ತ ಅಂದೇಳಿ ಕೇಂದ್ರ ಎಲ್ಲಾರು ಹೇಳಕ್ ಅನ್ಬೋಬೇಕತ್ತಲ್ಲ ಮಗ. ಆ ಬಲಿಯೊಳಗೆ ಸಿಕ್ಕಿ ಬಿದ್ದು ಮೀನ್ ಮಿಡ್ಕೋದೆಲ್ಲ ಕಾಣ್ಕೊದಲ್ಲಿ ಆಸೆ ಅಪ್ಪಯ್ಯ. ಕರ್ಕೋತ್ರಿಯ ನೀ ಮಿಡ್ಕದಂಗೆ ಮಿಡ್ಕೋದು ಮಗ, ಜೀವಾತ್ ಕಾಲಕ್ಕೆ ಸುಮ್ಮನೆ ಕಣಿಯೇ. ಹಾಕು ಮಗ, ಅಷ್ಟೇ ಅಲ್ದ ಅದಕ್ಕೇನು ಒಟ್ಟೆ ಹಾಪ ಬಾ. ಹಂಗಾರು ಕಟ್ಟೆಯ ಬ್ಯಾರಿ, ಹಂಗಾರು ಕಟ್ಟೆಯ ಬ್ಯಾರಿ, ಹಂಗಾರು ಕಟ್ಟೆಯ ಬ್ಯಾರಿ, ಅವ ಊರೂರು ತಿರುಗುವ ಮೀನು ವ್ಯಾಪಾರಿ, ಅವ ಊರೂರು ತಿರುಗುವ ಮೀನು ವ್ಯಾಪಾರಿ, ಮೀನು ವ್ಯಾಪಾರಿ. ಹುಡುಗಿಯ ಕಂಡರೆ ಅವ ದೊಡ್ಡ ಮಾರಿ, ಹುಡುಗಿಯ ಕಂಡರೆ ಅವ ದೊಡ್ಡ ಮಾರಿ, ಎನ್ನ ಕರೆವರು ಜನರಿಲ್ಲ ಅಬ್ದುಲ್ಲ ಬ್ಯಾರಿ, ಕರೆವರು ಜನರಿಲ್ಲ ಅಬ್ದುಲ್ಲ ಬ್ಯಾರಿ, ಎನ್ನ ಕರೆವರು ಎನ್ನ ಕರೆವರು ಎನ್ನ ಕರೆವರು ಜನರಿಲ್ಲ ಅಬ್ದುಲ್ಲ ಬ್ಯಾರಿ. ಯಾ ನಬಿ ರಸೂಲ್ ಸಲಾಮ್ ಅಲೈಕುಂ. ಸಲಾಮ್ ಅಲೈಕುಂ. ವಾಲೈಕುಂ ಸಲಾಂ. ನಿಮ್ಮ ವಾಳಿ ಕಳಿಕ್ ಸಲಾಂ ಅಲ್ಲ, ವಾಲೈಕು ಸಲಾಂ. ಏನ ನಮ್ಮ ಪರಿಚಯ ಆಗ್ಲಿಲ್ಲ ಸ್ವಾಮಿ? ಇಲ್ಲ, ನಮ್ಮ ಪರಿಚಯ ಇಲ್ಲದ ಜನ ಇಲ್ಲ, ಕಾಗೆ ಕೂರದ ಮರ ಇಲ್ಲ. ನಮ್ಮ ಅಪ್ಪನ ಹೆಸರು ಕೇಳಿದಿರಾ ನೀವು? ಗೊತ್ತಿಲ್ಲ. ಅಮೀರ್ ಅಬ್ದುಲ್ ಖಾದರ್ ಸೈಯದ್ ಮೊಹಮ್ಮದ್ ರಸೂಲ್ ಕೈಕಾನ ಸೈಯದ್ ಅಬ್ದುಲ್ ರಹಮಾನ್ ಕುಂಜಕೋಯ ಆಲ್ ಬುಖಾರಿ ಅಲ್ದಲ್ ಇಸಾರ್ ಹಿಮ್. ಇವರ 16ನೇ ಹೆಂಡತಿಯರಲ್ಲಿ 7ನೇ ಹೆಂಡತಿಯ 4ನೇ ಮಗ ನಾನು. ಎಂತ ಹೆಸರು ಮರೆಯ? ಅಷ್ಟು ಉದ್ದವನ? ಮತ್ತೆ ನಮ್ ಜಾತಿಯಲ್ಲೆಲ್ಲ ಉದ್ದ ಹೆಸರು ಬೇಕು ಸ್ವಾಮಿ. ಮತ್ತೆ ನಿಮ್ಮ ಹಾಗಲ್ಲ, ರಾಮನೋ ಕೃಷ್ಣನೋ ಇದೆಲ್ಲ ಹೆಸರಲ್ಲ. ಮತ್ತೆ ನಿಮಗೂ ನಮಗೂ ತುಂಬಾ ವ್ಯತ್ಯಾಸ ಉಂಟು. ಯಾಕಂತ ಹೇಳಿದ್ರೆ, ನೀವು ಮುಸಲ್ಮಾನು ಹಿಂದೂ ಬೇರೆ ಬೇರೆ ಒಂದು ಪದ್ಧತಿಯನ್ನು ಮಾಡಿದೆ ನೋಡಿ. ನಾವು ಮುಸಲ್ಮಾನರು, ನೀವು ಹಿಂದೂಗಳು. ನೀವು ಹಿಂದೆ ನಾವು ಮುಂದೆ, ಯಾಕೆ ಹೋಯ್ತಾ ಅದು ಗೊತ್ತುಂಟ ನಿಮಗೆ? ಹಿಂದೆ ಮುಂದಿನ ವಿಚಾರ ಹೇಳಿದ್ರೆ ಜಾಗ್ರತೆ. ನಾನು ಹೇಳ್ತೇನೆ ಕೇಳಿ. ನೀವು ಏನ್ ಮಾಡ್ತದೆ, ಮುಂದಿನಿಂದ ಹಿಂದೆಯಿಂದ ಬರೆದುಕೊಂಡು ಹೋಗುದರಿಂದಲೇ ನೀವು ಜನ ಹಿಂದೂಗಳಾಯಿತು. ನಾವು ಹಿಂದಿನಿಂದ ಮುಂದೆ ಮುಂದೆ ಬರೆದುಕೊಂಡು ಬರುವುದರಿಂದಲೇ ನಾವು ಜನ ಮುಸಲ್ಮಾನ ಆಯಿತು. ಮತ್ತೆ ನಿಮ್ಮ ನಮ್ಮ ವಿಚಾರಗಳಿಗೆ ತುಂಬಾ ವ್ಯತ್ಯಾಸ ಉಂಟು. ನಿಮಗೊಂದು 25 ದೇವರುಂಟು, ಕೃಷ್ಣ ರಾಮ ವಾಸುದೇವ ಅಂತ ಹೇಳ್ತದೆ. ನೀವು ನಿಮ್ಮ ದೇವರಿದ್ದಲ್ಲಿ ಹೋಗಿ ಏನ್ ಮಾಡ್ತದೆ, ಅವನ ಹತ್ರ ಇದು ಕೊಡು ಇವನ ಹತ್ರ ಅದು ಕೊಡು ಅಂತ ಹೇಳ್ತದೆ. ನಿಮ್ಮ ದೇವರು ಏನ್ ಮಾಡ್ತಾರೆ, ಅವ ಕೊಡ್ತಾನಂತೇಳಿ ಗಣಪತಿ ಕಾಯ್ತದೆ, ಗಣಪತಿ ಕೊಡ್ತಾನಂತೇಳಿ ಹನುಮಂತ ಕಾಯ್ತದೆ, ಕೊನೆಗೆ ಯಾರು ಕೊಡದೆ ಏನು ಸಿಗದೆ ನೀವು ಲಗಾಡಿ ಹೋಗ್ತದೆ. ನಮ್ದು ಹಾಗಲ್ಲ, ನಮ್ದು ದೇವರು ಒಂದೇ ಇರುವುದು. ಅಲ್ಲ ಅಲ್ಲ ಅಂದ್ರೆ ಏನು? ಅಲ್ಲ ಅಂತ ಹೇಳಿದ್ರೆ ಓ ಜಗಜ್ಜನನಿ ಎಂಬ ಅರ್ಥ. ಇರ್ ರಹೀಮ್ ಅಂದ್ರೆ ಏನು? ಓ ದಯಾಮಯ್ಯೇ. ಓ ಅರ್ ರಹೀಮ್ ಅಂದ್ರೆ ಏನು? ಓ ಕರುಣಾನಿಧಿ ಅಂತೇಳಿ. ನಾವು ನಮ್ಮ ಅಲ್ಲನ ಹತ್ರ ಕೇಳ್ತದೆ, ಅಲ್ಲ ನಮಗೆ ಕೊಡ್ತದೆ, ನಾವು ಸುಖ ಹೊಂದುತ್ತೆ.
ಒಂದು ವೇಳೆ ಅಲ್ಲ ನಮಗೆ ಕರೆದಾಗ ಬರ್ದಿದ್ರೆ ನಾವು ಏನ್ ಮಾಡ್ತದೆ ಅದು ಗೊತ್ತುಂಟ? ಎರಡೂ ಕೈಯನ್ನು ಕಿವಿಯಲ್ಲಿ ಹಿಡಿತದೆ, ಮಸೀದಿ ಹತ್ರ ಹೋಗಿ ಅಲ್ಲಾಹು ಅಕ್ಬರ್ ಅಲ್ಲಾಕ್ಬರ್ ಯಾ ರಸೂಲ್ ಮೊಹಮ್ಮದ್ ಅಲ್ಲಾಕ್ಬರ್ ಆಲೆ ಅಮ್ಮದು ಇಪ್ಪರ ತಂಡೆ ಲೇಂಡರಿ ಅಲ್ಲ ಅಂತ ಜೋರಾಗಿ ಕೂಗ್ತದೆ. ನಮ್ಮ ಅಲ್ಲ ತಕ್ಷಣ ಬಂದು ಕೊಡ್ತದೆ, ನಾವು ಜೀವನದಲ್ಲಿ ಉದ್ಧಾರ ಆಗ್ತದೆ. ಮತ್ತೆ ಕೆಲವರೆಲ್ಲ ಹೇಳುದುಂಟು ನೋಡಿ, ಈಗ ನೀವು ಹೇಳಿಕೊಂಡು ಬರ್ತದೆ ಮೂರು ಜಾತಿ ಉಂಟು ಅಂತೇಳಿ, ಹಿಂದೂ ಮುಸಲ್ಮಾನ್ ಕ್ರೈಸ್ತ ಅಂತೇಳಿ. ನೀವು ನಿಮ್ಮ ದೇವರುಗಳಿಗೆ ಹಣ್ಣುಕಾಯಿ ಇಟ್ಕೊಂಡು ಹೋಗ್ತದೆ ಯಾಕೆ? ನಿಮ್ಮ ದೇವರಿಗೆ ತಿನ್ನುವುದಕ್ಕೆ ಹೊಟ್ಟೆಗೆ ಗತಿ ಇಲ್ಲ, ಅದಕ್ಕೆ ಹಣ್ಣುಕಾಯಿ ಇಟ್ಕೊಂಡು ಹೋಗ್ತದೆ. ಕ್ರೈಸ್ತರ ದೇವರಿಗೆ ಮೇಣವತ್ತಿಸಿ ಹೊತ್ತಿಕೊಂಡು ಹೋಗ್ತದೆ ಯಾಕೆ? ಅವರ ದೇವರಿಗೆ ಕಣ್ಣು ಕಾಣುವುದಿಲ್ಲ, ಅದಕ್ಕೆ ಹಿಡ್ಕೊಂಡು ಹೋಗ್ತದೆ. ಕೆಲವರೆಲ್ಲ ಹೇಳ್ತದೆ ಸಾಯಿಬರ ದೇವರಿಗೆ ಕಿವಿ ಕೇಳುವುದಿಲ್ಲ, ಅದಕ್ಕೆ ಬೊಬ್ಬೆ ಹೊಡಿತದೆ ಅಂತೇಳಿ. ನಮ್ಮ ದೇವರು ಹಾಗಲ್ಲ, ನಮ್ಮ ಅಲ್ಲ ಅಂತ ಹೇಳಿದ್ರೆ ಬಹಳ ಮೇಲೆ ಇರುವವರು, ಅವಳನ್ನು ಕೆರೆಗೆ ಕಳೀಲಿಕ್ಕೆ ಬೇಕಾಗಿ ನಾವು ಅಷ್ಟು ಜೋರದಿಂದ ಅಲ್ಲ ಅಂತ ಹೇಳ್ತೇವೆ. ಇರಲಿ ಸ್ವಾಮಿ, ನಿಮ್ಮ ಹತ್ರ ಮಾತಾಡ್ತಾ ಹೋದ್ರೆ ತುಂಬಾ ವಿಷಯ ಆಗ್ತದೆ. ನಾನು ನಮ್ಮ ಊರನ್ನು ಬಿಟ್ಟು ಈ ಊರಿಗೆ ಬಂದಿದ್ದೇನೆ ಯಾಕೆ? ಏನಾದ್ರೂ ಜೀವನದಲ್ಲಿ ತುಂಬಾ ಸಂಪಾದನೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ನಾನು ಊರು ಬಿಟ್ಟು ಬಂದೆ. ಹಾಗೆ ಲೆಕ್ಕಾಚಾರ ಹಾಕುವಾಗ ನಮ್ ಜಾತಿಯವರೊಬ್ರು ಇಲ್ಲಿ ಮುಲ್ಕಿ ಹತ್ರ ಇದ್ರು ಎನ್ನುವ ಒಂದು ವಿಷಯ ತಿಳಿದೆ. ಹೌದು, ನೀವು ಬಪ್ಪನಾಡು ದೇವಸ್ಥಾನ ಅಂತ ಹೆಸರು ಬಂತು ಯಾಕೆ ಗೊತ್ತುಂಟ? ನಮ್ಮ ಜಾತಿಯ ಬಪ್ಪ ಬ್ಯಾರಿ ಎನ್ನುವ ವ್ಯಾಪಾರ ಮಾಡಿದ್ರಿಂದಲೇ ಬಪ್ಪನಾಡು ದೇವಸ್ಥಾನವನ್ನು ಕಟ್ಟಿದ್ರಿಂದ ಇಷ್ಟು ಹೆಸರು ಬರೋದಕ್ಕೆ ಕಾರಣ ಆಯ್ತು. ಹಾಗೆ ಈ ಊರಿಗೆ ಬಂದು ನಿಂತಾಗ ಮಲಬಾರದವ ಬಂದ ಅಂತ ಜನರು ಹೇಳಲಿಕ್ಕೆ ಶುರು ಮಾಡಿದವು. ಹೌದು, ಅವರ ಸಾಹಿತ್ಯಕ್ಕೆ ಬಡತನ ಆಗಿದ್ದಕ್ಕೆ ನಾವು ಹೊಣೆ ಅಲ್ಲ ಸ್ವಾಮಿ. ಹಾಗೆ ಇನ್ನೂ ಇವರು ನಮ್ಮನ್ನು ಹೀಯಾಳಿಸ್ತಾರಂತ ಹೇಳಿ ನೇರವಾಗಿ ಅಲ್ಲಿಂದ ಜಾಗೆಯನ್ನು ಬಿಟ್ಟು ಮುಲ್ಕಿಯನ್ನು ಬಿಟ್ಟು ಹೆಜಮಾಡಿ ಆಗಿ ಪಡುಬಿದ್ರೆ ಆಗಿ ಉಚ್ಚಿಲ ಕಾಪು ಕಟ್ಪಾಡಿ ಆಗಿ ಅಲ್ಲಿಂದ ಉಡುಪಿ ಕಲ್ಯಾಣಪುರ ಹೇರೂರು ಬ್ರಹ್ಮಾವರ ಆಗಿ ಮಾಬುಕಳವನ್ನು ದಾಟಿ ಹಂಗಾರಕಟ್ಟೆಯಲ್ಲಿ ಒಂದು ಸಣ್ಣ ಬಿಡಾರವನ್ನು ಮಾಡಿ ಮೂಸೆ ಕುಂಜಿ ಎಂಬವರ ಮಗಳು ನಜೀಯಾ ರುಗ್ಜಾನಾ ಫಾತಿಮಾ ಎಂಬ ಹುಡುಗಿಯನ್ನು ಮದುವೆಯಾಗಿ ಹೀಗೆ ದಿನ ಕಳೀತಾ ಬಂದೆ. ಅಲ್ಲ, ಒಬ್ಬಳೇ ಹೆಸರು ಸ್ವಾಮಿ, ನಮ್ಮ ಜಾತಿಯಲ್ಲಿ ತುಂಬಾ ಹೆಸರು ಬಂದ್ರೆ ಮಾತ್ರ ಒಬ್ಬಳಾಗೋದದು. ಹಾಗೆ ಮಾಡ್ತಾ ಮಾಡ್ತಾ ದಿನ ಕಳೀತಾ ಇದ್ದೇನೆ. ಈಗ ಜೀವನದಲ್ಲಿ ಒಂದು ಸಮಸ್ಯೆ ನನಗುಂಟು ಏನು ಗೊತ್ತುಂಟ? ಮೋಸದ ವ್ಯಾಪಾರ ಮಾಡ್ಕ ಬೇರೆ ಯಾವ್ದಾರು ದಾರಿಯ ಹುಡ್ಕ, ಬೇರೆ ಯಾವ್ದಾರು ದಾರಿಯ ಹುಡ್ಕ. ಕಾಲಕ್ಕೆ ತಕ್ಕಾಗಿ ಮಾಡ್ಕ, ಕಾಲಕ್ಕೆ ತಕ್ಕಾಗಿ ಮಾಡ್ಕ. ನಾಲ್ಕು ಚಕ್ರದ ಗಾಡಿಯ ತಕ್ಕ, ನಾಲ್ಕು ಚಕ್ರದ ಗಾಡಿಯ ತಕ್ಕ. ಕಾಲಕ್ಕೆ ತಕ್ಕಾಗಿ ಮಾಡ್ಕ, ಕಾಲಕ್ಕೆ ತಕ್ಕಾಗಿ ಮಾಡ್ಕ. ನಾಲ್ಕು ಚಾಲದ ಚಕ್ರ ತಕ್ಕ, ಕಾಲಕ್ಕೆ ತಕ್ಕಾಗಿ ಮಾಡ್ಕ. ನಾಲ್ಕು ಚಕ್ರ, ನಾಲ್ಕು ಚಕ್ರ, ನಾಲ್ಕು ಚಕ್ರದ ಗಾಡಿಯ ತಕ್ಕ. ಸಮಸ್ಯೆ ಅಂದ್ರೆ ಬೇರೆ ಏನಲ್ಲ ಸ್ವಾಮಿ, ಮನೆಯಲ್ಲಿ 8 ಜನ ಮಕ್ಕಳಿದ್ದಾರೆ ನನಗೆ. ಆದ್ರೆ ಸಣ್ಣ ಮನೆಯಲ್ಲಿ ಈ ಮಕ್ಕಳನ್ನು ಸಾಕುವುದು ಬಹಳ ಕಷ್ಟಕರವಾಗಿದೆ. 8 ಜನ? ಹೌದು, 8 ಜನ. ನಮ್ ಜಾತಿಯಲ್ಲಿ ಹಾಗೆ ಸ್ವಾಮಿ, ಒಂದು ಕನಿಷ್ಠ ಒಬ್ಬೊಬ್ಬರಿಗೆ ಒಂದು 20 ಮಕ್ಕಳಾದ್ರೂ ಬೇಕು. ಒಳ್ಳೆ ಸಂತಾನ ಗೋಪಾಲ ಮರೆ. ಮತ್ತೆ ಅಂತ ಹೇಳಿದ್ರೆ ಈ ಕೆಲವರೇ ಹೇಳುದಿಲ್ವಾ, ನಮ್ಮನ್ನೆಂತ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರು ಅಂತೇಳಿ. ನಾವು ತುಂಬಾ ಸಂಖ್ಯಾತರ ಆಗಬೇಕೆನ್ನುವುದೇ ನಮ್ಮ ಉದ್ದೇಶದಿಂದ ಕನಿಷ್ಠ ಪಕ್ಷ ಒಬ್ಬೊಬ್ಬರು 10-15 ಮದುವೆ ಆಗಿ 10-40 ಮಕ್ಕಳಿಗೆ ಅಪ್ಪನಾಗಬೇಕೆನ್ನುವುದೇ ನಮ್ಮ ಜಾತಿಯ ಒಂದು ಸಿದ್ಧಾಂತ. ಆದ್ರೆ ಏನ್ ಮಾಡೋದು, ಈಗ ನಾವು ನೋಡಿ 2 ಚಕ್ರದಲ್ಲಿ ಒಂದಿದನ್ನು ತಳ್ಕೊಂಡು ಹೋಗಿ ಮೀನು ವ್ಯಾಪಾರ ಮಾಡೋದು ಅದು ನಮಗೆ ಸಾಕಾಗುದಿಲ್ಲ, ಪ್ಯಾಂಕು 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 ಮಾಡ್ಕೊಂಡು ಹೋಗುದು. ಈಗ ನಾನೊಂದು ತೀರ್ಮಾನ ಮಾಡಿದ್ದೀನಿ, ಈ ಊರಿನ ಜನರನ್ನು ಹೇಗಾದ್ರೂ ಮಂಗ ಮಾಡಿ ಮುಂಡೆ ಮುಚ್ಚಿಸಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಸಿ ಒಂದು 4 ಚಕ್ರದ ವಾಹನ ತಗೊಂಡು ಒಳ್ಳೆ ಐಷಾರಾಮದ ಜೀವನವನ್ನು ಮಾಡಬೇಕಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಈ ವ್ಯಾಪಾರ ಕೈಯಾಗುವಾಗ ನನಗೆ 2 ತಾಗುವವರಿದ್ದಾರೆ ಸ್ವಾಮಿ, ಬೇರೆ ಯಾರೋ ಅಲ್ಲ, ಇಲ್ಲಿ ಹತ್ತಿರದಲ್ಲಿ ಇರುವ ಸುಂದರ ಕುಂದರ ಮತ್ತು ನಾರಾಯಣ ಕಾರ್ವಿ ಎನ್ನುವ ಇಬ್ಬರು ದುಷ್ಟರು. ನಾವು ಮಾಡುವ ವ್ಯಾಪಾರಕ್ಕೆ ಅಡ್ಡಿ ಬರುವುದು, ಒಂದಲ್ಲ ಒಂದ್ ದಿವಸ ಸಂದರ್ಭ ಬಂದಾಗ ಇವರ ಮಂಡೆ ಹೊಡೆದಾಕಿ ಮುಂದೆ ಏನಾದ್ರು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೇನೆ. ನೋಡುವ, ಇವತ್ತೆಲ್ಲ ಬಹಳ ಮೀನುಗಳು ಹರಾಜಾಗುವ ದಿವಸ, ಆದ್ರಿಂದಲೇ ಒಂದ್ ಸ್ವಲ್ಪ 4 ಪೌಣೆ ಎಲ್ಲ ಹಿಡ್ಕೊಂಡು ಹೊರಟಿದ್ದೇನೆ. ನೋಡುವ, ನಿನ್ನಾಗಿಯ ನಷ್ಟ ನೆನೆದು ತಾಗೊಳ್ಳಿದ್ದು
ಎಲ್ಲ ಗಟ್ಟದ ಮೇಲೆ ಹುಟ್ಟದವ ಅಲ್ದೆ ನಾನು ನಾ ಹುಟ್ಟದೆ ತೆಕ್ಕಟ್ಟೆಗೆ ತೆಕ್ಕಟ್ಟೆಗೆ ಹುಟ್ಟದವ ನಾನು ನನಗೊಂದು ಒಳ್ಳೆ ಅಪ್ಪಯ್ಯ ಅಮ್ಮ ಒಳ್ಳೆ ಹೆಸರು ಬೆಚ್ಚೇರಿ ನಾರಾಯಣ ಅಂತ ಹೇಳಿ ದೇವ್ರ ಹೆಸರು ಇಟ್ಟಿರ್ ನಾರಾಯಣ ನಾರಾಯಣ ಹೌದೌದು ಆದ್ರೆ ಈಗಲ್ಲ ಹೆಸರು ಉದ್ದ ಐತೆ ಅಂದೇಳಿ ಆಗ ನಾರಾಯಣ ಅದು ಹಂಗ ಕರುದಿಲ್ಲ ನಾನು ನಾನು ಅಂತ ಕರುದೆ ಹೌದಾ ಹುಡುಗರ ಮಕ್ಕಳು ನಾನು ಅಣ್ಣ ನಾನು ಅಣ್ಣ ಅಂತ ಹೆಂಗಾರ ಕರ್ಕೊಂಡು ಹೋಯ್ಲೆ ಹಾಯ್ ನಾವು ಜಾತ್ರೆಗೆ ಅಂಬಿಗ್ರಿ ಹೌದಪ್ಪ ಮೀನು ಹಿಡು ಉದ್ಯೋಗ ಮಗೇರ ಮಗ ವೀರ್ರ ನಾವು ಹಾಯ್ ಆದ್ರೆ ಪ್ರಾಯದ ಕಾಲದಾಗ ನಾನು ಮೀನು ಹಿಡಿದು ವ್ಯಾಪಾರ ಮಾಡ್ತಿದ್ವಿ ಈಗ ಮೈಯ ಕಸು ಇಲ್ಲ ವರ್ಷ ಆಯ್ತಲ್ದ ರಕ್ತ ಬಲ ಕಮ್ಮಿ ಆಯ್ತ ಹಾಂಗ ಈ ಹಾಂಗಲ್ಲ ಈ ಹೊಳೆ ಬದಿ ಹೋಪದ ಬ್ಯಾಲಿ ಬದಿ ಹೋಪದ ಅವ ಮೀನು ಹಿಡಿದಲ್ಲ ಇತ್ತಲ್ದ ಕಡಿಮೆ ಕ್ರೈ ತಪ್ಪದ ವ್ಯಾಪಾರ ಮಾಡೋದು ಹೌದೇ ಆದ್ರೆ ಎಂತ ಮಾಡೋದು ಹೇಳಿ ವ್ಯಾಪಾರ ಮಾಡುವ ಅಂತಂದ್ರೆ ಸುಖ ಇತ್ತಂತ ಮಾಡಿರ್ಯಾ ಬೇ ದೇವ್ರ ಕಡಿಮೆ ಕ್ರಯದಾಗ ಮೀನ್ ಸಿಕ್ಕೈತಂದ ಹೇಳಿ ನಾವು ಹೆಚ್ಚು ಮೀನ್ ತಪ್ಪದ ಗಿರಾಕೆ ಇರುವುದಿಲ್ಲ ಮಾರ್ಯಾರ ಹೌದು ಇವತ್ತು ಒಳ್ಳೆ ವ್ಯಾಪಾರ ಆಯ್ತು ಅಂತ ಹೇಳಿ ನಾವು ತಪ್ಪದ ಅವತ್ ಗಿರಾಕಿ ಇಲ್ಲ ಒಂದಲ್ಲ ಒಂದ್ ತೊಂದರೆ ತಾಪತ್ರೆ ಇಪ್ಪದ ಮಾರ್ಯಾರ ಅದು ಈಗಲೂ ನಮ್ಮ ಹೊಟ್ಟೆ ಮೇಲೆ ಕಾಲ ಹಾಕುವಪ್ಪ ಬೈಂದ ಈಗ ಎಬ್ಬಿ ದೇವ್ರೆ ಅವ ಅಬ್ದುಲ್ಲ ಅಂತ ಸಾಹಿಬ ಹೌದು ಮಾರ್ಯಾರ ಯಾವ ಊರ ಹುಟ್ಕೊಂಡಿನ ಏನೋ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿ ಯಾವ್ಯಾವ ಇಲಾಖೆಲ್ಲ ದುಡ್ಡು ಮಾಡ್ಕೊಂಬ ಇನ್ನೂ ಏನೋ ಅವ ನಾನು ವಾರಿ ಹೋದೆ ಅಂದ್ರೆ ಸಾಕು ಅಯ್ಯಯ್ಯ ನಾನು ನೂರ ಅಂದ್ರೆ ಇನ್ನೂರ ಅನ್ನೋವ ಹೌದು ಮಾರ್ಯಾರ ಹಾಗಾಗಿ ವ್ಯಾಪಾರ ಮಾಡೋದೇ ಕಷ್ಟ ಆಯ್ತು ಇವತ್ತು ಬಿಡುವುದಿಲ್ಲ ಕಿಸಿ ಸಾಕಷ್ಟು ಪಾವಣಿ ಹಾಕೊಂಡಿದ್ದೆ ಸುಂದರನ್ ಕರ್ಕೊಂಡು ಏ ಸುಂದರ ಓ ನಾರಾಯಣ ಅಣ್ಣ ಸುಂದರ ಅಣ್ಣ ಎತ್ತ ಹೋಯ್ತಿಯ ಎತ್ತು ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ಹೋಗ್ತೇನೆ ನಾನು ನಾವು ಹಾಪದಾರ ಮೀನು ವ್ಯಾಪಾರಕ್ಕೆ ಅಲ್ದ ಮತ್ತೆ ಅಂತದ ನಾರಾಯಣಣ್ಣ ಓ ಒಂದು ವಿಷಯ ಗೊತ್ತಾ ನಿಂಗೆ ಎಂತದ ಇತ್ತೀಚೆಗೆ ಅವ ಒಬ್ಬ ಸಾಹಿಬ ಬಂದು ಎಲ್ಲಿ ಶನಿ ತಾಕೊಂಡಂಗ್ ತಾಕೊಂಡಿದ ಹೇಳ್ಕ ಹೌದು ಮಾರಾಯ ಅವನ್ ಕಿಸಕ್ಕೆ ಆ ಪಾವಣಿ ಇತ್ತು ಅಂತ ಹೇಳಿ ನಮ್ಮ ಹೊಟ್ಟೆ ಮೇಲೆ ಕಾಲಿಡ್ತಾರ ಅಲ್ದನ ನಾವು ಮೀನ್ ತಗೊಂಡೋಗಿ ಮಾರೋಕ್ ಶುರು ಮಾಡ್ರೆ ಸಾಕು ಹೌದ ನಾವು 10 ರೂಪಾಯಿಗೆ ಹೊತ್ತು ಕೊಟ್ರವ 8 ಏರ್ಸಿ 12 ಮಾಡ್ತಾನ ಅದ್ ಹೆಂಗ್ ಬದುಕ್ತದ ನಂಗೆ ಗೊತ್ತಿಲ್ಲ ಮಾರಾಯ ಏನಾರು ಮಾಡಿ ಅವನ್ನೊಂದು ಇದು ಮಾಡ್ಕೊಣೀಗ ಇವತ್ ನೀವು ಬುಟ್ಟಿ ಹಿಡ್ಕೊಳತ್ತೆ ನಾನು ಹೆಡ್ಗೆ ತಗೊಂಡಿದೆ ಇವತ್ ಏನಾದ್ರೂ ಮಾಡಿ ಅವನಿಗೆ ಒಂದ್ ಬುದ್ಧಿ ಕಲಿಸ್ಲೇಬೇಕು ಹೆದರಿಕೆ ಅತ್ತ ಮಾರಾಯ ಮಾತಾಡ್ಸುದೇ ಕಷ್ಟ ಅವನ್ನ ಎಂತ ಅವನು ಸ್ವರ ಜಾಸ್ತಿ ಇತ್ತಂದ ಹೇಳಿ ಒಂದಮ್ನಿ ಅವನ ಅಂಶಣಿ ಎಲ್ಲ ನಿಲ್ಸಿ ಕೊಡಕ್ ಇವತ್ತು ಆಗ ಹೋಪ ಇಬ್ರು ಒಟ್ಟೆ ಅವನು ಏನ್ರ ನೀವಿಬ್ರು ನನ್ಗೆ ಅಡ್ಡ ಕಟ್ತಾ ಇದೀರಲ್ಲ ಏನ್ ಪಾಪಿ ಮಕ್ಳೇ ಏನ್ ಸ್ವರ ಏರಿಸಿ ಮಾತಾಡ್ತಿದಿರಲ್ಲ ಏನ್ ಮಾತಾಡೋದು ಏನ್ ಅನ್ಸುದು ಬೇರೆ ಯಾವ ವ್ಯಾಪಾರ ಮಾಡಕ್ ಬತ್ತಿಲ್ಲ ನಿನ್ಗೆ ಯಾಕೆ ಏನು ನಾವು ಹಿಡಿದು ಉದ್ಯೋಗ ನಿನ್ ಬೇಕತ್ತ ನಾನ್ ಜಾತಿ ಸಾಹಿಬ ಆದ್ರಿಂದ ಇದನ್ನು ಮಾಡ್ತಾ ಇದ್ದೀನಿ ಜಾತಿ ಸಾಹಿಬ ಆದ್ರೆ ನಾವು ಜಾತಿ ಬಿಟ್ಟವರಲ್ಲ ನೀವು ಜಾತಿ ಬಿಡಿ ಸಾಯಿರಿ ನನಗೇನು ಒಳ್ಳೆ ಮಾತ ಹೇಳ್ತಗಳ ಏನು ನನ್ನ ಹೊಟ್ಟೆ ಮೇಲೆ ಕಾಲಿಡ್ ಬರ್ಬೇಡ ಇವತ್ ಬೇರೆ ಬದಿ ನೀವು ಹೋಗು ವ್ಯಾಪಾರಕ್ಕೆ ಈಗ ನಾನು ವ್ಯಾಪಾರಕ್ಕೆ ಹೊರಟದ್ದು ನನ್ನ ದಾರಿಗೆ ಏನಾದ್ರೆ ನೀವಿಬ್ರು ಅಡ್ಡ ಬಂದಿರೋ ಪಾಪಿ ಮಕ್ಳೇ ಮತ್ತೆ ನೀನು ತೆಕ್ಕಟ್ಟೆವನ ತೊಕ್ಕಟ್ಟೆವನ ಎಲ್ಲಿದ್ರು ನಾನು ಬಿಡುವುದಿಲ್ಲ ತೆಕ್ಕಟ್ಟೆ ಹುಟ್ಟಿದವ ನಾನು ಪುಕ್ಕಟ್ಟೆ ಅಲ್ಲ ನಿನ್ನ ಅಂಶಣಿ ಎಷ್ಟಿತ್ತು ಸಾಹಿಬ ತೆಕ್ಕಟ್ಟೆಯವರ ಮಗನ ಪ್ರಭಾವ ಎಷ್ಟು ಅಂತಂದೇಳಿ ನಾನು ನೋಡ್ತೇನೆ ನಿನ್ನ ಮೀನನ್ನು ಕೌಂಚಾಕಿ ನಿನ್ನ ಮನೆಗೆ ಓಡಿಸ್ತೇ ಈಗ ಹೋಟೆಲ್ ಯಾರ ಈಗ ಕೈಯಾಗಿ ಮಾತಾಡ್ಬೇಡ ಕೈಯಾಗಿ ಮಾತಾಡ್ಬೇಡ ಅಂಗಿಯೆಲ್ಲ ಹೊರದಾಗ್ತೇನೆ ಒಂದ್ ಅಂಗಿ ವಾರಾಯ ಪಾಪಿ ಮಕ್ಳ ಇವತ್ತು ಮೀನು ಹರಾಜ ಹಾಕೋ ಅಲ್ಲಿಗೆ ಬರ್ತಿರಲ್ಲ ನೋಡುವ ನಿಮ್ಮ ಕಿಸೆಯಲ್ಲಿ ಎಷ್ಟು ಹಣ ಉಂಟು ಅಂತೇಳಿ ನಾನು ಇವತ್ತು ಹರಾಜಿನ ಮುಖಾಂತರ ಮೀನಿನ ಹೊರಗೆ ನಿಲ್ಲುವರ್ ಬನ್ನಿ ಒಳ್ಳೆ ಜಾತಿಯ ಮೀನು ಮೀನು ಗೋಣಿ ಒಳ್ಳೆ ಜಾತಿಯ ಮೀನು ಮೀನು ಗೋಣಿ ಒಳ್ಳೆ
ಗಾಸನು ಬಿಡುವವನಲ್ಲ ಅದರಳು ಗಾಸನು ಬಿಡುವವನಲ್ಲ ಮಿನಿನವರೆಗೆ ನಿಲ್ಲ ಬಂದು ಹಾ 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 ಕಣಿ ಹಾ ಇನ್ನ ಮೀನೊಂದ ಇದಕ್ಕಲ್ಲ ಮಾರ ಈಗ ಅವರಿಗಕ್ಕಲ್ಲ ಎಲ್ಲ ಬಂದಿರಾ ದಿನ ಒಬ್ಬರೆಲ್ಲ ಬಂದಿರಾ ಈಗ ವಾರ ಮಾಡತ್ತ ಯಾರು ಹಿಡಿಲಕ್ಕ ಆರು ಒಂದ್ ಮಾತು ಹೇಳ್ತಿ ನಾನ ಏನ ಹೇಳಿ ಗಣಗಾಪಗ ಇವತ್ತ ಮೀನು ಸಿಕ್ಕದ ವಾರಿ ಸಿಕ್ಕಲ್ಲ ಸ್ವಲ್ಪ ಸಿಕ್ಕಿತ್ತ ಇಡ್ ದಿವಸ 10 ರೂಪಾಯಿ ಮೀನ್ ಸಿಕ್ಕ್ರೆ 1 ರೂಪಾಯಿ ಕೊಟ್ಕೊಂಡು 9 ರೂಪಾಯಿ ನಾಳೆ ಕೊಡ್ತೀವಿ ಅಂದೇಳಿ ಸುಮಾರು ಜನ ನಮ್ಗೆಲ್ಲ ಕಲಸಿ ಆಯ್ತ ಇವತ್ ಮಾತ್ರ ಹಂಗಲ್ಲ ಸಿಕ್ಕದ ದುಡ್ಡು ಇದು ಸಿಕ್ಕದ ಮೀನಿಗೆ ದುಡ್ಡು ಎಷ್ಟು ಬತ್ತ ಪೂರ ಸಿಕ್ಕಕ್ಕ ಹಂಗ ಕಡ ಕಟ್ಟು ಇನ್ನೊಂದು ಮತ್ತೊಂದ ಹೇಳ್ರೆ ಯಾರು ವಾರಿ ನಿಲ್ಲುಕಾಗ ನಾನ್ ಮನಿಗರು ಹೊರಸಿ ಹಾಕಿ ಮಂಜಣ್ಣ ಹಂಗ ಜಾಗ್ರತೆ ಮಾಡ್ಕಣೆ ಮಂಜಣ್ಣ ಏನ ನಮ್ ಕಿಸ ಕಾಸ್ ಎಷ್ಟಿತ್ತ ಅಷ್ಟಕ್ಕೆ ನಾವು ವ್ಯಾಪಾರ ಮಾಡು ಹೌದಲ್ಲ ಪೂರೈಸದ ಬಿಡುತ್ತೆ ಎಲ್ಲರೂ ತಯಾರಿಯಲ್ಲ ನಾನಂತೂ ಆಗ್ಲೇ ಬಂದಿದ್ದೇನೆ ನೂರು ಇನ್ನೂ ನೂರ ನಾರಾಯಣನು ಬೀಳು ಇನ್ನೂರೈವತ್ತಿರುವುದು ಇನ್ನೂರ ಐವತ್ತೈದು ಮತ್ತು 5 ರೂಪಾಯಿ ಹೆಚ್ಚು ಮಾಡ್ತೀಯಾ? 50 ರೂಪಾಯಿ ಹೆಚ್ಚು ಮಾಡ್ತೀನಿ ಮತ್ತು ನನ್ ಮುನ್ನೂರ 332 ಕಾಲು ಓ ನಾನು ಅಣ್ಣ ಇವ ಹೊಟ್ಟಿ ಮೇಲೆ ಕಾಲತ್ನ ಬಿಡುವುದಿಲ್ಲ ಇವ ಎರಡು ಕಾಲು ಅಂತಲ್ಲ ಕಾಲು ಮುರಿತ ಐನೂರು ನಂದು 555 ಮತ್ತು 55 ಜಾಸ್ತಿ 555 ಒಂದು ವಾರ 555 ಒಂದು ವಾರ 600 ಒಂದು ವಾರ 600 ಒಂದು ವಾರ 662 ಕಾಲು 662 ಕಾಲು ಒಂದು ವಾರ 662 ಎರಡು ವಾರ ಕರಿಬೇಡ 774 ಮುಕ್ಕಾಲು 774 ಮುಕ್ಕಾಲು 74 ಮುಕ್ಕಾಲು 74 ಮುಕ್ಕಾಲು 74 ಮುಕ್ಕಾಲು ಒಂದು ವಾರ 1,222 ಕಾಲು 1,222 ಕಾಲು ಒಂದು ವಾರ 1,250 1,555 1,551 ಒಂದು ವಾರ 555 ಎರಡು ವಾರ ಮುಂದುವರಿಸ್ತಿ ಇನ್ ಮೂರ್ ಸಲ ಕೂಗ್ತಿ ಅಷ್ಟೇ 555 ಎರಡು ವಾರ 552 ಎರಡು ವಾರ 555 ಮೂರು ವಾರ ಅರೆ ಅಲ್ಲ ಏನುದು ಒಂದೂವರೆ ಎನ್ನದೋ ಇದೆನುದು ಇವರೆಲ್ಲ ವ್ಯಾಪಾರ ಮಾಡ್ಲಿಕ್ಕೆ ಬಂದಿರೋರ ನೀವೆಲ್ಲ ಒಂಚೂರು ತೆಂಗಿನಕಾಯಿ ಇಲಿ ಪಾಷಣ ತಿನ್ಕೊಂಡು ಹೊಳೆಗಾರಿ ಸಾಯಿರ ಬಾಯ್ಲಿ ಬಿಡಿ ಅವ್ರಿಗೆಲ್ಲ ಆಯಿಲ್ಲ ಸುಮ್ಮನೆ ಹಾಕೊಂಡ್ರೆ ಅಷ್ಟೇ ಸಾಯ್ಬ್ರೆ ಆಯ್ತಲ್ಲ ವಾರಲ್ಲ ಆಯ್ತ ಹೌದು ದುಡ್ಡು ಒಂದ್ ಲೆಕ್ಕ ಮಾಡಿ ಕೊಡಿ ಮೀನ್ ತಗೊಂಡೇನಿ ಮನೆ ಬದಿ ಸೇರ್ಕೊಂತ 555 ಹಿಡ್ಕೊ ಮಾರ ಏನ 555 ಹಿಡ್ಕೊ ಕಡೆಗೆ 1,000 ನಾಳೆ ತಂದು ಕೊಡ್ತೀನಿ ನಾನು 555 ಇವತ್ತು ಹಿಡ್ಕೊ 1,000 ನಾಳೆ ತಂದು ಕೊಡ್ತೀನಿ ನಾನು ಸಾಯ್ಬರೇ ಸಾಲವೈನು ಮೊದಲಿನ ಬಾಕಿಯ ಕೊಡಬೇಕು ಮೊದಲಿನ ಬಾಕಿಯ ಕೊಡಬೇಕು ಬೋನಸು ಕೊಡದಿರೆ ಕೇಳುವರಿವರು ಕೇಳಿಯ ನಿಮಗೆ ಮೊದಲಿಲ್ಲ ಬೋನಸು ಕೊಡದಿರೆ ಕೇಳುವರಿವರು ಕೇಳಿ ನಿಮಗೆ ಮೊದಲಿಲ್ಲ ಆಗದು ಸಾಯ್ಬರ ಸಾಲವೈಯೇನು ಮೊದಲಿನ ಬಾಗಿಯ ಕೊಡಬೇಕು ಸಾಯ್ಬರ ಏನು ದುಡ್ಡು ಎಂತ ಅಂದ್ರೆ ನೀವು 555 ಇವತ್ತು ತಗೊಂಡು 1,000 ನಾಳೆ ಕೊಡ್ತೀನಿ ಅಂದೆ ನಾನು ಆಗಲೇ ಹೇಳಲೇ ನಿಮ್ಗೆಲ್ಲ ಏನು ಹಾಕೋತಿಲ್ಲ ಇವತ್ತು
ಒಂದ್ ರೂಪಾಯಿ ಕಡಿಮೆ ಆಗಿಲ್ಲ. ನಗದಿ ನಗದಿ ಸೀದಾ ಸೀದಾ ಇದ್ರೆ ಮಾತ್ರ ಬಾಯ ಹಾಕೋದಲ್ರಿ, ಬಾಯ ಹಾಕೋಗಲ್ಲ ಹೇಳಿನ ಇಲ್ಲ. ಹೌದು ನೀವ್ ಹೇಳದೆ ಅಂತದ. 1555 ರೂಪಾಯಿಗೆ ವಾರ ಮಾಡಿರಿ. ಹೌದಾ? ಹೌದು. ಮತ್ತುಳಿದವರಿಗೂ ಹಿಡುಕ್ ಬಿಡಲ್ಲ. ಈಗ ಹೇಳ್ತೀರಿ 555 ಇಟ್ಕೋ, 1000 ನಾಳೆ ಕೊಡ್ತೀನಿ ಅಂತ ಹೇಳ. ಹೌದು. ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ರೆ ಲೆಕ್ಕ ಹಾಕ್ರೆ ಎಷ್ಟು ಹೋಯ್ತಾ ನಿಮಗೆ? ಎಷ್ಟಾಯ್ತು? 3228 ರೂಪಾಯಿ ಆಯ್ತು. ನಿಮ್ಗೆ ಗೊತ್ತಿಲ್ಲ, ಗಾಜಿ ಮಾತ್ಕೊಂಡಿರಿಯಾ? ಅಲ್ಲ ಹೆಕ್ಕಂತಿ ಸೂಳ ಮಕ್ಕಳಿಗೆಲ್ಲ ಚಕ್ರ ಮುಂಡಾಸ ಅಂತ ಹೇಳಿ ಭಾರಿ ವ್ಯಾಪಾರ ಮಾಡ್ತೀರಿ. ಅಲ್ಲ ಮರ್ಯಾದೆ ಕೊಡುವಲ್ಲ, ಕೊಡುವಲ್ಲ, ಒಂದು ಕಾಣಿ ಕೊಡುವುದಿಲ್ಲ ನಿಮಗೆ. ಮರ್ಯಾದೆ ಇದ್ರೆ ಎಲ್ಲ ಹಿಂಗಿದ್ದಕ್ಕೆ ಊರ್ ಮನೆಯವನು ಅಲ್ಲ ಕೊಟ್ಟರೆ ಕೊಡುವನಲ್ಲವು ಯಮಗಳಯ್ಯ, ಕೊಟ್ಟರೆ ಕೊಡುವನಲ್ಲವು ಯಮಗಳಯ್ಯ. ಮೋಸಗಾರಿಕೆಯ ಮಾಡಿ ತೋರುದಿರ ಇವಗೆ ಕೊಡಬೇಡ ಬೌಡಿ, ತೋರುದಿರ ಇವಗೆ ಕೊಡಬೇಡ ಬೌಡಿ. ಮೋಸಗಾರಿಕೆಯ ಮಾಡು ಅಪ್ಪಯ್ಯ. ಏನ್ ಮಗ ಸುಮ್ನೆ ನೀವು ಗಲಾಟೆ ಮಾಡ್ಕೊಂಡ್ಬಿಡಿ. ಗಲಾಟೆ ಅಲ್ಲ ಮಗ, ಹೇಗಳಿಗೂ ಹಿಂಗೆ ಇವಪ್ಪ ಮುದ್ದೆ ಬಂದ್ಬಿಕಂಡ ತಗೊಂಬರು ತಗೊಂಬ ಬಿಡುಕಿಲ್ಲ. ಅವನ ಕೇಳಿ ದುಡ್ಡು ಇಪ್ಪಿಗಿಲ್ಲ. ಆ ಸಾಹೇಬನ್ ಕಂಡ್ರೆ ಕೊಟ್ಟರಿ ಕೊಡುವನಾಗಿ ಕಾಣ್ತಿಲ್ಲ. ಕೊಟ್ಟವರಿ ಕೊಡುಗ 3000 ಚಿಲ್ಲರಿ ಬಾಕಿ ಇತ್ತು ಗೊತ್ತಾ ನಿಂಗೆ? ಹಿಂದೆ ಎಷ್ಟು ಜನ್ರಿ ಮೋಸ ಮಾಡಿನೋ ಏನೋ? ಮೋಸ ಮಾಡಿ ಇಲ್ಲ ಹತ್ತಕಾಮ ಅಂದೇಳಿ ಹಗೂರ ಮೀಸಿ ಒಳಗಾಗ್ತಾ. ಈಗ ಅದಕ್ಕೊಂದು ಉಪಾಯ ಮಾಡಿ ಅಪ್ಪಯ್ಯ. ಮೀನ್ ಯಾರಿಗಾರು ಕೊಟ್ಟು ಕೂಡಲೇ ದುಡ್ಡು ಕೊಡೋರು, 100 ರೂಪಾಯಿ ಕಡಿಮೆ ಆರು ಹೊಡ್ಲಿ, ಬೇರೆ ಯಾರಿಗೆ ಕೊಟ್ಟರೆ ಯಾವನಿಗೆ ಕೊಡುದು ಬೇಡ ಹಾಪ ಹೇಳಿ. ಈಗ ನಗದಿಗೆ ಎಷ್ಟು ಗಾರಿ ಏನ? ಹೌದಾ ನಾನು ಈಗ ನಾಳೆಗೆ ನೀನ್ ಬರ್ಬೇಡ. ಹೋಯ್ ಸಾಹೇಬ್ರೆ, ನಿಮ್ಗೆ ಹೇಳದು ನಾಳೆ ಮೇಲೆ ಈ ಬದಿ ಬಂದ್ರೆ ಜಾಗ್ರತೆ ಕಣ್ಕಣಿ, ಇವತ್ತು ನಿಮ್ಗೆ ಮೀನ್ ಕೊಡುದಿಲ್ಲ. ಇದಕ್ಕೆ ಎಷ್ಟು ಕೊಡ್ತೀಯ ಹೇಳು? ಈಗ ಎಷ್ಟು ಕೊಡೋದಂದ್ರೆ ನನಗೀಗ 200 ಒಂದು ಕೆಲಸ ಮಾಡ, 100 ರೂಪಾಯಿ ಹೆಚ್ಚಾಕ, 500 ರೂಪಾಯಿ ಕೊಡು. ಸುಂದರಣ್ಣ ಏನ ಕಿಸಿ ಎಷ್ಟಿತ್ತ ನೀನ್ ಎಷ್ಟು ಇಟ್ಕೊಂಡಿದ್ಯಾ ಕಿಸಿಯಾಗ? ಬರೀ 100 ರೂಪಾಯಿ ಮಾತ್ರ ಇತ್ತು ಮಾರಯ್ಯ. ಹೌದಾ? ಈಗ 500 ರೂಪಾಯಿ ಯಾಕೆ ಕೊಡುದು ಗೊತ್ತಾಯ್ತಾ? ಈಗ 1000 ಎಲ್ಲ ಮೀಡಿದ್ರಲ್ಲ. ಹೌದಾ? ಅವ್ರು ಹೇಳದೆ ಅಣ್ಣ. ಅಲ್ಲ ಅವ್ರು ಹೇಳದ್ ಅಂತ ಅವ್ರು ಹೇಳದ್ ನಾಳೆ ಕೊಡ್ತೀನಿ, 555 ಕೊಡ್ತೀನಿ ಅಂತದಲ್ಲ. ಹಂಗಾಯ್ ಅದು ಈಗ ಸೀದಾ ಸಿಕ್ಕತ್ತಲ್ಲ, ನಿಮ್ಗೆ ಕೊಡ್ತೀನಿ ನಮ್ ಜಾತಿ. 555 ಎಲ್ಲ ಪಾಪಿ ಮಕ್ಕಳ, ನೀವೆಲ್ಲ ಸೇರಿ ಸಾಹೇಬನೊಂದು ಏನಾದ್ರು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದಿರಿ. 550 ಹೇಳಿದ್ರೆ 55 ಕಮ್ಮಿ ಮಾಡಿ ಕೊಟ್ಟ, ನನ್ನನ್ನು ಅಪಮಾನ ಮಾಡಿದ್ದಾನೆ. ದರಿದ್ರ ಸತ್ತವಳು, ಅವಳು ಬೇರೆ ಬಂದಿದ್ದಾಳೆ. ಸರಿ, ಸಂದರ್ಭ ಸಿಕ್ಕಿದಾಗ ಈ 3 ಜನ ಮಕ್ಕಳಿಗೂ ಮಂಡೆ ಹೊಡೆದಾಕ್ತೀನಿ ನೋಡುವ ನಾನು. ಇಷ್ಟು ಜನರು ಒಟ್ಟಿಗೆ ನೀ 20 ನೀ ಅಂದ ಮಾಡ್ತಕಂತಿ, ಅವನು ಕುತ್ತಿಗೆ ಹಾಕಿ ದುಡಿಯ. ಹೌದಾ? ನಿಮ್ಮ ನೋಡ್ತೀನಿ ಮಕ್ಕಳೇ. ಪರಮ ಧಾರ್ಮಿಕ ಸತ್ಯ ಸಂದ ಪರಮ ಧಾರ್ಮಿಕ ಸತ್ಯ ಸಂದನು ಶನಿಯ ದೇವನ ಕಥೆಯ ಬೀಳುವ ಶನಿಯ ದೇವನ ಕಥೆಯ ಬೀಳುವ ಶಂಕರನು ತೋ ಮಿತ್ರನೋರ್ವನಗಾಗಿ ಪೊರಟ ಶಂಕರನು ತೋ ಮಿತ್ರನೋರ್ವನು ಗಾಗೆ ಪೊರಟ ಜಾಯಾ ಸುಪುತ್ರ ಸೂರ್ಯನಂದನ ಶನಿದೇವ ಕಾಪಾಡು ಕಾಪಾಡು. ಈ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಪ್ರಚಾರಕೋ ಪ್ರಕಾಶಕೋ ಬರಬೇಕಾದರೆ ಅವನಿಗೆ ಯೋಗ ಎನ್ನುವುದು ಖಂಡಿತವಾಗಿ ಬೇಕು. ಯೋಗ ಉಂಟು ಅಂತಾದರೆ ಯೋಗ್ಯತೆ ತನ್ನಿಂದ ತಾನಾಗಿ ಬರುತ್ತದೆ. ಅದಕ್ಕೆ ಜ್ವಲಂತ ಸಾಕ್ಷಿ ಈ ಶಂಕರನಾಗಿದ್ದಾನೆ. ಅಲ್ಲದೇ ಇದ್ದರೆ ಕಡಲ ತೀರವಾದಂತಹ ಕೋಡಿ ಕನ್ಯಾಣದಲ್ಲಿ ಬಡವ ದಂಪತಿಗಳಾದಂತಹ ಶ್ರೀನಿವಾಸ ಲಕ್ಷ್ಮಿಯರಿಗೆ ತನೇನಾಗಿ ಜನಿಸಿದಂತಹ ನನ್ನ ಬದುಕೇ ಸಾಕ್ಷಿಯಾಗಿದೆ. ಒಂದು ರೀತಿಯಲ್ಲಿ ಎಣಿಸಿದರೆ ನನ್ನ ಜೀವನದ ಬಗ್ಗೆ ಸಮಾಧಾನವಾಗುತ್ತಾ ಇದೆ. ಬಾಲ್ಯದಲ್ಲಿ ಬಡತನದ ತೊಡಕಿರುವ ಕಾರಣ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಯಿತು. ಹಾಗೆ ಕೇವಲ 4ನೇ ತರಗತಿಯನ್ನು ಕಲಿತು ಮುಗಿಸಿದಂತಹ ನನಗೆ ಕಲೆಯ ಬಗ್ಗೆ ಬಹಳಷ್ಟು ಆಸಕ್ತಿ ಪ್ರೀತಿ. ಸಮೀಪದಲ್ಲಿ ಯಕ್ಷಗಾನ, ಶನಿದೇವರ ಕಥೆ, ಭಜನೆ, ಕೋಡಂಗಿ ಕುಣಿತ ಇತ್ಯಾದಿಗಳನ್ನು ಕಾಣುವ ಗೀಳು. ನಾನು ಒಬ್ಬ ಕಲಾವಿದನಾಗಬೇಕೆನ್ನುವಂತಹ ಆಸೆ ಹುಟ್ಟಿತು. ನಮ್ಮಲ್ಲಿ ಹೆಚ್ಚು ಶನಿದೇವರ ಕಥೆ, ಕೋಡಂಗಿ ಕುಣಿತ, ಭಜನೆ ಆಗುತ್ತಿರುವುದರಿಂದ ಅದು ನನ್ನ ಮೇಲೆ ಪ್ರಭಾವ ಬೀರಿತು.
ಸಮೀಪದ ಕೊರವಡೆಯಲ್ಲಿ ಚಿಕ್ಕ ಪೂಜಾರರ ಮನೆಯಲ್ಲಿ ಒಂದು ಶನಿದೇವರ ಕಥೆ ಎನ್ನುವುದು ನೆರವೇರಿಸುವುದಕ್ಕೋಸ್ಕರವಾಗಿ ನಾನು ಹೊರಟಿದ್ದೇನೆ. ತಡ ಯಾಕೆ, ನಮ್ಮವರೆಲ್ಲ ಅಲ್ಲಿಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ತೇನಂತೆ. ಅಪ್ಪಯ್ಯ, ಓ ಅಪ್ಪಯ್ಯ, ಅಪ್ಪಯ್ಯ ಭತ್ರ ಭತ್ರನಲ್ಲಿ ಕಾದು ಕಾದು ಸಾಕಾಯ್ತು. ಮನೆಗೆ ಒಂದ್ ಚೂರು ಸಾಮಾನ್ ಇಲ್ಲ, ಸಾಮಾನ್ ಚೀಲ ಎಲ್ಲ ತಕೊಂಡಾಗಾಯ್ತು. ಕುಂದ ಪ್ರಸಂತಿಗೂ ಒಂದ್ ಚೂರು ಪಾರ್ ಸಾಮಾನ್ ಹಿಡ್ಕೊಂಡು ಬತ್ತಿ ಕಾಂಬಿ ಸೀದ ಕುಂದಾಪುರಕ್ಕೆ. ಬರುದಿರುವ ರತ್ನಗಳನ್ನು ಕಾಣುವುದು ಇವ ಯಾರ? ಬರುದಿರುವ ರತ್ನಗಳನ್ನು ಕಾಣುವುದು ಯಾರು ಬಿಡ? ಅಲ್ಲನನು ನೆನೆದು ಅಲ್ಲನನು ನೆನೆದು ಮನದಿ ಎಣಿಸುದ ನಿನ್ನೆ ನಡೆದಿಯ ಘಟನೆ ಎಣಿಸು ನಿನ್ನೆ ನಡೆದಿಯ ಘಟನೆ ಎಣಿಸುತ್ತ ಇದೇ ಸಮಯ ಎನ್ನುತ್ತ ಮಾತಾಡಿಸಿದ ಇದೇ ಸಮಯ ಎನ್ನುತ್ತ ಮಾತಾಡಿಸಿದ ಪುಲ್ಲನ ಎನ್ನೆ ನಿನ್ನ ಪುಲ್ಲನ ಎನ್ನೆ ನಿನ್ನ ಬಿಡುವವನಲ್ಲ ಬಾರಿ ತಿನ್ನ ಬಿಡುವವನಲ್ಲ ಬಾರಿ ತಿನ್ನ ದಾರಿ ಬಿಡ್ಲಿಕ್ಕೆ ನಾನು ಹಿಡ್ಕೊಂಡಿದ್ದೇನಾ? ದಾರಿ ಬದಿಯಲ್ಲೇ ನೀನು ನಡೀತಾ ಇದ್ದಿ. ಕಟ್ಟುದಕ್ಕೆ ಕಾರಣ ಉಂಟು. ದಿವಸಾಗ್ಲೂ ನಾನು ಅಲ್ಲಿ ಬಂದು ಮೀನು ಹರಾಜು ಹಾಕುವಾಗ ನಿನ್ನ ಮುಖವನ್ನೇ ನಾನು ನೋಡ್ತಾ ಇದ್ದೆ. ದೇವರಾಣಿಗೂ ಹೇಳಬೇಕಿದ್ರೆ ನಿನ್ನ ಅಪ್ಪನ ಮೀನಿಗೆ ನಾನು ಹಣ ಕೊಡುವುದಲ್ಲ, ನಿನ್ನ ಮುಖಕ್ಕಾಗಿ ಹಣ ಕೊಡ್ತಾ ಇದ್ದದ್ದು. ಆದರೆ ಆವತ್ತು ನನಗೆ ನೀನು ಅಪಮಾನ ಮಾಡಿದೆಯಲ್ಲ, ಬೇಸರ ಇಲ್ಲ. ಇವತ್ತು ನೀನು ಸಿಕ್ಕಿದೆಯಲ್ಲ, ನಿನ್ನನ್ನು ಕಂಡು ಬಯಸಿ ನಾನು ಬಂದಿದ್ದೇನೆ. ಬಾ ಬಾ ಬಾ. ಯಾಗೆಲೋ ನಿನಗಿಂದ ಮಾತು ಸಾಗೆನ್ನೊಡ ಇನಿದೋ ಯಾಗಿಲೋ ನಿನಗಿಂತ ಮಾತು ಯಾಗಿಲೋ ನಿನಗಿಂತ ಮಾತು ಸಾಗೆನ್ನೊಡ ಇನಿದು ಜೋಗಿಯಿಂದ ಮನಗೈದು ಗಗನೊಡ ಇನಿದು. ಎಲ್ಲ ಕಂಡ್ರು ನೀನು ಒಬ್ಬ ಮರ, ಎಷ್ಟೊತ್ತಿ ಕಂಡ್ರು ಉಪದ್ರ ಕೊಡ್ತಾ ಇಕ್ಕ. ನಾನು ಸರ್ವಾಂತರ್ಯಾಮಿ. ಎಂತದೆ ಸರ್ವಾಂತರ್ಯಾಮಿ, ಕಟ್ಲು ಬದಿಗೆ ಹೊರ ಅಲ್ಲ, ಸಂತಿಗೆ ಬಂದ್ರೆ ಇಲ್ಲ, ಮನೆಗೆ ಕುಕ್ಕಮ್ಮ ಅಂದೇಳಿದ್ರೆ ದೂರದ ಓಲ್ ಬಪ್ಪಗ ಪ್ಯಾಂಕು ಪ್ಯಾಂಕು ಅನಿಸ್ತಾ ಇಕ್ಕ. ನಿನ್ ಬೇರೆ ಕೆಲಸ ಇಲ್ಲ ಕಣೆ. ನಿನ್ನನ್ನು ಕಂಡಾಗ ಪ್ಯಾಂಕು ಅಂತ ಹೇಳದವ್ರು ಯಾರು ಹೇಳು? ಈಗ ನನ್ ಕಂಡ್ರೆ ನಿನಗೆ ಎಂತ ಅತ್ತ? ಮನಸ್ಸಾಗ್ತಾ ಇದೆ ಸಾಬ್ದೆ ಮನಸ್ಸತ್ತವನು. ಒಂಚೂರು ಬಾರೆ. ಎಂತದೆ ಒಂಚೂರು ಬಾರ? ಅಪ್ಪ ಕೇಳ್ರಿ ಅಂತಂತ ಗೊತ್ತ, ನಾಲ್ಕು ಬಾಸ್ತ ಎಲ್ಲಿಯಾದ್ರೂ ಆಚೆಗೀಚೆ ನಮ್ಮನ್ನ ಎಷ್ಟು ಜನರು ಕಾಂತ್ರಿ ಗೊತ್ತ? ಏನು ಎಂತದ ಏನು ಒಳ್ಳೆ ಮಾತಿನಿಂದ ಹೇಳ್ತೀಯ, ದಾರಿ ಬಿಡ್ತೀಯ ಇಲ್ಲ? ದಾರಿ ಬಿಡುದಕ್ಕಾಗಿ ನಿನ್ನನ್ನು ಬಂದದಲ್ಲ, ಹೆಣ್ಣಾದಂತ ನಿನ್ನನ್ನು ಬಯಸಿ ನಾನು ಬಂದಿದ್ದೇನೆ. ಅಪರಾಧ ಏನು? ಎಂತದ್ದು ಬಯಸು? ನಿಂಗೆ ಬೇರೆ ಎಲ್ಲ ಹೆಣ್ಮಕ್ಳು, ನಿಮ್ ಜಾತಿ ಹೆಣ್ಮಕ್ಳಲ್ಲಿ ಇಲ್ಲ? ನಮ್ ಜಾತಿಯಲ್ಲಿ ಇಲ್ಲ, ಈಗ ಬೇರೆ ಜಾತಿಯಲ್ಲಿ ನೋಡು ಅಂತ ಹೇಳಿ ಬಂದದ್ದು. ಎಂತದ್ದು ಬೇರೆ ಜಾತಿ? ನೋಡು, ಹೂವನ್ನು ಕಂಡಾಗ ಹೆಣ್ಣು ಬಯಸುದು ಸಹಜ ತಾನೇ, ಹಾಗೆ ಹೆಣ್ಣನ್ನು ಕಂಡಾಗ ಗಂಡು ಬಯಸುದು ಸಹಜ ತಾನೆ. ಅದಕ್ಕಾಗಿ ನಿನ್ನನ್ನು ಬಯಸಿ ನಾನು ಇಲ್ಲಿಯವರೆಗೆ ಬಂದಿದ್ದೇನೆ. ಏನು ಈ ಹೆಣ್ಣನ್ನು ಹೂವಿಗೆ ಹೋಲಿಸುವುದು ಯಾಕ? ಹೆಣ್ಣು ಸಂತಾನ ಪಡೆಯೋಳಲ್ವಾ, ಆದ್ದರಿಂದಲೇ ನಿನ್ನನ್ನು ಬಯಸಿದ್ದೇನೆ. ಹೆಣ್ಣುಗೂ ಹೂವಿಗೂ ಹೋಲಿಕೆ ಉಂಟು. ಈ ಬೀಜ ಉತ್ಪತ್ತಿಯ ಕಾರ್ಯದಲ್ಲಿ ಹೂವೊಂದಕ್ಕೆ ಬೇಕಾಗುವ ಅಂಶಗಳು ಯಾವುದು ಹೇಳು? ನಿನಗೆ ಗೊತ್ತಿಲ್ಲದ್ರೂ ನನಗೆ ಗೊತ್ತುಂಟು. ಪರಾಗ, ಪರಾಗ ರೇಣು, ಪುಷ್ಪ ಪಾತ್ರೆ, ಅಂಡಾಶಯ, ಶಲಾಕೆ. ಹಾಗಾದ್ರೆ ಬಣ್ಣ ಬಣ್ಣದ ದಳಗಳು ಯಾಕೆ? ಬೀಜ ಉತ್ಪತ್ತಿಗೆ ಇವೆಲ್ಲ ಸಹಕಾರಣೆಯಾಗುತ್ತವೆ. ದಳಗಳ ಅವಶ್ಯಕತೆ ಇಲ್ಲದಿದ್ರೂ ಅದೇ ಆಕರ್ಷಣೆಗೆ ಹಾಗೆ ಬೇಕು. ಹಾಗೆ ಹೆಣ್ಣಿಗೆ ಉಬ್ಬಿದ ಎದೆ, ರೋಮರಹಿತವಾದಂಥ ಮುಖ, ಮೃದುವಾದ ದೇಹ, ವಿಶಾಲವಾದಂಥ ಕಣ್ಣು, ಈ ಎಲ್ಲ ಆಕರ್ಷಣೆಗಳು ನಿನ್ನಲ್ಲಿ ಇರುವುದರಿಂದಲೇ ನಿನ್ನನ್ನು ನಾನು ಬಯಸಿ ಇಷ್ಟು ತನಕ ಇಲ್ಲಿಯವರೆಗೆ ಬಂದೆ.
ಆದ್ದರಿಂದಲೇ ಹೇಳ್ತೇನೆ, ತಡ ಮಾಡಬೇಡ ಬಾರೇ. ಸಾಯಿಬಾ ಏನು ಬಹಳ ಕಲ್ತಿದೆ ಅಲ್ದೇನ ನೀನೇ? ಒಂಚೂರು ನಿನ್ನಷ್ಟಲ್ಲದಿದ್ರು ಒಳ್ಳೆ ಸಾಹಿತ್ಯ ಮಾತಾಡ್ತೀರಲ್ಲ ನೀವು, ಒಳ್ಳೆ ಇಲ್ಲಿ ಬೆರ್ಕಿಸ್ ಅಂತ ಕೂಡ್ದಾರೆ ನೀನು. ಹೇಗೆ ಏನ್ ನೀನ್ ಸಾಹೇಬ್ರ ಲೆಕ್ಕದಲ್ಲಿ ಏನು ಮಾತಾಡಬಾರ್ದಂತ ಉಂಟಾ? ಮತ್ತೆ ಇದೆಲ್ಲ ಎಲ್ಲಿ ಕಲ್ತದೆ? ಒಮ್ಮೆ ಸಾಹೇಬ್ರು ಓದಿದಷ್ಟು ಬಾಕಿಯವರು ಓದುದಿಲ್ಲ, ಅದು ಗೊತ್ತುಂಟ ನಿನಗೆ. ಈಗ ಒಳ್ಳೆ ಮಾತನ್ನ ಹೇಳ್ತೀನಿ, ನೀವು ಹಾತಿಯಲ್ಲಿ ಹೇಳಿ ಸಂತೆಗೆಲ್ಲ ಅಡ್ಡ ಕಟ್ಬೇಡ ಕಡೆಗೆ. ಮತ್ತೆ ನಿನಗೆ ಸಾಗಿ ಬಂದ ಸುಖ ಜೀವನವನ್ನು ನೀಗಿ ತ್ಯಾಗ ವಿಲಾಸಿನಿ ಆಗಬೇಡ, ನಿನ್ನನ್ನು ನಾನು ಬಯಸಿ ಬಂದಿದ್ದೇನೆ ಬಾರೆ. ಓ ಬೇಡ ಹೇಳಿದ್ದೇನೆ ಬಾರೆ. ಇಲ್ಲ ಬತ್ತಲ್ಲ ನಾನೇ ಬರುದಿಲ್ಲ. ಏನ್ ಜೋರ್ ಮಾಡಿದ್ರು, ಎಷ್ಟು ಜೋರ್ ಮಾಡಿದ್ರು, ಇವತ್ತು ನಾನು ಬಿಡುವವನಲ್ಲ. ನಿನ್ನನ್ನು ಕಂಡಾಗ ನನ್ನ ಎದೆ ಅನ್ನೋದು ವಿರಹಾಗ್ನಿ ಕುಂಡ, ನಿನ್ನ ಮಾದಕ ನಗು ನನ್ನ ಪ್ರೇಮ ಜ್ವಾಲೆಗೆ ಸುರಿದ ಆಜ್ಯವಾಗಿದೆ. ಆದ್ದರಿಂದಲೇ ನಿನ್ನನ್ನು ಬಯಸಿ ನಾನು ಬಂದಿದ್ದೇನೆ. ಹೆಣ್ಣನ್ನು ಹೊಣ್ಣನ್ನು ಹಣ್ಣಾದ ಮರಗಳನ್ನು ಬಯಸದ ಅಣ್ಣಗಳು ಯಾರು ಹೇಳು? ಆದ್ದರಿಂದಲೇ ನಿನ್ನನ್ನು ಬಯಸಿ ನಾನು ಬಂದಿದ್ದೇನೆ. ಸಾಹಿಬಂತ ತಾತ್ಸಾರ ಮಾಡಬೇಡುವೆ, ಸಾಹಿಬನಲ್ಲಿ ಆಗುವ ಸಂತೋಷ ಏನು ಅಂತ ಮತ್ತೆ ನಿನ್ ಗೊತ್ತಾಗ್ತದೆ ಬಾರೆ. ನೀನು ಸತ್ತು ಹೋಗ್ಲಿಕ್ಕೆ ಅಮ್ಮನ ಬಿಟ್ಟವನು. ಅಯ್ಯೋ ಯಾರಾದ್ರೂ ಕಾಪಾಡಿ ಕಾಪಾಡಿ, ಇಲ್ಲಿ ಸಾಹಿಬ ಬಂದ. ನಡೆಯುವ ಈ ನಡುದಾರಿಯಲ್ಲಿ ಕಡು ಬಿಸಿಲಿನಲ್ಲಿ ಬಡ ಹುಡುಗಿಯೊಬ್ಬಳ ಶೀಲವನ್ನು ಕೆಡಿಸುವುದಕ್ಕಾಗಿ ಅವಳ ಮೇಲೆ ಮುಗಿಬೀಳುತ್ತಾ ಇದೆಯಾ ದಡಿಗ? ಆಕೆ ಆರ್ತ ದುರಿಯನ್ನ ಕೇಳಿಯೇ ಬಂದಿದ್ದೇನೆ. ಮನವಿಲ್ಲದ ಹೆಣ್ಣಿನ ಮೇಲೆ ಮನಸ್ಸು ಮಾಡುವುದು ಅಪರಾಧ. ನಮ್ಮ ಈ ಸಮಾಜದಲ್ಲಿ ಹೆಣ್ಣನ್ನ ಗೌರವಿಸುವಂತಹ ರೀತಿ ಹೇಗೆ ಬಲ್ಲಯ್ಯ? ಎತ್ತರ ನಾರಿಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಂದು. ನಿನ್ನ ಎತ್ತರ ಪಿತೃ ತತ್ರ ದೇವತ ಬದಿಗಾಕ, ನಿನಗೆಲ್ಲ ಅರ್ಥ ಎಲ್ಲಿ ಆಗ್ತದೆ ಮೂರ್ಖ? ಅಂತ ಗೌರವ ರೀತಿಯಲ್ಲಿ ಹೆಣ್ಣನ್ನ ಕಾಣಬೇಕಾದದ್ದು ಕರ್ತವ್ಯ. ಅದನ್ನ ಬಿಟ್ಟು ನಿನ್ನ ದೇಹದ ತೀಟೆಯನ್ನು ತೀರಿಸಿಕೊಳ್ಳೋಕೋಸ್ಕರ ಆಗಿ ಮುಂದಾಗುತ್ತಾ ಇದೆಯಲ್ಲ, ಮಾಡಿದ್ದು ಅಪರಾಧವಾಯಿತು ಎಂದು ಒಪ್ಪಿಕೊಂಡ್ರೆ ಹಾಗೆ, ಇಲ್ಲದೇ ಇದ್ರೆ ನಿನ್ನ ಏನು ಅಂತ ನೋಡ್ಕೊಳ್ಬೇಕಾಗ್ತದೆ. ಯಾರು ನೀನ? ಕಾಮಿನಿ ಮೇಲೆ ಕೈ ಮಾಡುವಾಗ ಕಾರಣದ ಮಧ್ಯದಲ್ಲಿ ಕಾಡುಗೊಳ್ಳನಂತೆ ಬಂದು ನನ್ನನ್ನು ತಡೀತಾ ಇದೆಯಲ್ಲ, ಒಂದ ನೀನು ಇಲ್ಲದ್ರೆ ನಾನು, ಎರಡರಲ್ಲೂ ತೀರ್ಮಾನ ಆಗ್ಬೇಕು. ಏನ ನಿಮ್ಮ ಜಾತಿಯಲ್ಲಿ ಹೆಣ್ಣಿಲ್ವೇನಾ? ತುಂಬಾ ಉಂಟು, ನಿನ್ಗೆ ಬೇಕಾದ್ರೆ ತಗೊಂಡೋಗ, ನನಗೆ ಇದು ಬೇಕಾ? ನಿಮ್ಮ ಜಾತಿ ಹೆಣ್ಣು ನಮಗೆ ಬೇಡ, ನಮ್ಮ ಜಾತಿಯಲ್ಲಿ ಬೇಕಾದಷ್ಟು ಹೆಣ್ಣುಂಟು. ಹೌದಾ? ಹಾಗಾದ್ರೆ ನನಗೆ ಇದು ಬೇಕು. ನಿನ್ನ ಸ್ವಭಾವದವ ನಾನಲ್ಲ, ಗೊತ್ತಾಯ್ತಾ? ಮತ್ತೆ ಯಾರು ನೀನು? ಈ ಅರಶಿನ ಕುತ್ತ ರೋಗ ಆದವರಿಗೆ ಊರೆಲ್ಲ ಅರಶಿನವಾಗಿ ಕಾಣುವುದಂತೆ. ನೀನು ದೊಡ್ಡ ಕಾಮುಕ, ಬಂದ ನನ್ನನ್ನು ಅದೇ ಸಾಲಿಗೆ ಸೇರಿಸ್ತಾ ಇದ್ದೆ ಅಲ್ವಾ? ಅರಶಿನ ಮಕ್ಕಿಯ ಕೊಕ್ಕಡವ ಏನು ಅಂತ ಹೇಳಿ ನಾನು ನೋಡ್ತೇನೆ. ನಿನಗೆ ಪೆಟ್ಟು ಬೇಕಲ್ವಾ? ಹೆಣ್ಣು ಬೇಡ್ತಾ ಇದೆ ಅಲ್ವಾ? ಅಯ್ಯೋ ಹೆಣ್ಣು ಬೇಕಾ ನಿನಗೆ? ಸಾಕುಮಾರೆ. ಹೌದಾ? ಹೆಣ್ಣು ಬೇಡ. ಎಷ್ಟು ಸಮಯದಿಂದ ಈ ಅಭ್ಯಾಸ ಮಾಡ್ಕೊಂಡಿದ್ದಿ? ಹೆಣ್ಣು ಬೇಕಂತ ಮೊದಲೆಲ್ಲ ಕೈ ಹಾಕುವುದೆ ನಿನ್ನ ಗುಣ? ಮಣ್ಣು ಮುಗಿಸ್ಲಿಕ್ಕೆ ನೋಡ್ದಿಯಲ್ಲ. ಏಯ್ ನಮ್ಮ ಹೊಡಿಬೇಡ. ಇನ್ನೆಲ್ಲಿ ಆದ್ರೂ ಇಂತಹ ಕೆಲಸ ಮಾಡಿದೆ ಅಂತ ಆದ್ರೆ ಜಾಗ್ರತೆ. ಮಗನ ಬರ್ತೀನಿ. ಅಲ್ಲ ಈಗ ಒಂದು ನಾವು ವಿಚಾರಕ್ಕೆ ಬರುವ. ಏನ ಈಗ ಅವಳ ಹೆಣ್ಣಿನ ಮುಂದೆ ನಾಯಿಗೆ ಬಡದಾಗ ಬಡದಿಯಲ್ಲ, ಒಳ್ಳೆ ದನಕ್ ಬಡದಾಗ ಬಡದಿಯಲ್ಲ, ಅಂತ ಕೆಲಸ ನೀನು ಮಾಡಿದ್ಯಲ್ಲ. ನನ್ನ ಮರ್ಯಾದೆಯ ಪ್ರಶ್ನೆ ಇದು. ನಿನಗೂ ಒಂದು ಮರ್ಯಾದೆ ಉಂಟೇನ? ಆದ್ರೂ ಅಡ್ಡಿ ಇಲ್ಲ. ಮರ್ಯಾದೆ ಇದ್ರೆ ಇಂತ ಕೆಲಸ ಮಾಡ್ತೀಯ ನೀನು? ಈಗ ನೀನು ಮಾಡೋದು ಅದೇ ಅಲ್ವಾ? ಯಾವುದು? ನನ್ನನ್ನು ಹೊಡೆದು ದೂಡಿ ಹಾಕಿ ಅವಳನ್ನೊಂದು ಒಳಗಾಕು ಅಂತ ಹೇಳಿ ಆಲೋಚನೆ ಅಲ್ವಾ? ಓ ಸುಂದರಿ ಯಾರು ಹುಡುಗಿ ನೀನು? ತೆರಳುವೆ ಓರ್ವಳಿಲ್ಲಿ ಏನು? ತೆರಳುವೆ ಓರ್ವಳಿಲ್ಲಿ ಏನು? ಪಾರಮಾತರು ಕೇಳುವಯ್ಯೋ, ಪಾರಮಾತರು ಕೇಳುವಯ್ಯೋ, ನೀರ ಜಮುಗಿಸು ಪ್ರೇಮದಿಯರು. ಪಾರಮಾತರು ಕೇಳುವಯ್ಯೋ, ಪರಮಾತ್ಮನಿ ಕೇಳುವಯ್ಯೋ, ನೀರಜ ಮುಗಿಸು ಪ್ರೇಮದಿಯರು, ನೀರಜ ಮುಗಿಸು ಪ್ರೇಮದಿಯರು.
ನೀನು ಯಾರು ಎನ್ನುವುದು ನನಗೆ ಗೊತ್ತಿಲ್ಲ. ನಿನ್ನ ಒಬ್ಬೆ ಕೇಳಿಯೇ ಮಾನವೀಯತೆ ಗುಣಕ್ಕನುಗುಣವಾಗಿ ಬಂದು ನಿನ್ನ ಮಾನವನ್ನ ಕಾಪಾಡಿದ್ದೇನೆ. ಅಪಾರ್ಥ ಎಣಿಸಬೇಡ, ಯಥಾಮತಿಯಾಗಿ ನಿನ್ನ ವಿಚಾರವನ್ನ ಕೇಳಬಯಸುತ್ತಾ ಇದ್ದೇನೆ. ನೋಟಕರಿಗೆ ಆಕರ್ಷಣೀಯವಾದಂತಹ ರೂಪು ನಿನ್ನದ್ದು, ಹೋಲಿಸಿದರೆ ರತಿಗಿಂತ ಮಿಗಿಲೆಂಬ ಸೌಂದರ್ಯ. ನಿನ್ನ ರೂಪಿಗೊಪ್ಪಿದಂತಹ ಶುಭ ನಾಮವೇನು? ನಿನ್ನಂತಹ ರೂಪಸಿಗೆ ಜನ್ಮ ನೀಡಿದಂತಹ ಆ ಪುಣ್ಯಾತ್ಮ ತಂದೆಯಾರು? ನಿನ್ನ ಹಡೆದ ಮಾತೆಯಾರು? ನಿನ್ನ ಊರು ಯಾವುದು? ಈ ಕಡೆಗೆ ಬರುವ ಉದ್ದೇಶವೇನು? ಇವನ ಕೈಗೆ ನಿನ್ನ ನೀನು ಸಿಕ್ಕುವರೇ ಕಾರಣವೇನು? ತಿಳಿಸ್ತೀಯನೇ ನಿನ್ನ ಪರಿಚಯವನ್ನ? ಪರಿಚಯ ಬೇಕ ಸ್ವಾಮಿ. ಹಾ, ನಾಜು ತಿಂದಳುಳ್ಳಲನೆ ನಾಜು ಎಂದಳುಳ್ಳಲನೆ ಕೊರವಡಿಯು ನೆಲೆಸೇರು ಕೊರವಡಿಯು ರತ್ನಳು ಕೇಳು ನಾನು ರಂಗನು ತರಳು ರತ್ನಳು ಕೇಳು ನಾನು ಸಂತೆ ಗೈದಿಯ ವೀಳಿ ದಾರಿಯಳು ಐತರು ಸಂತೆಗೈದಿಯ ವೀಳಿ ದಾರಿಯಳು ಇದರೆ ಅಡ್ಡಗಟ್ಟಿಯ ನೈಜ ಮಾನವಳು ಇದೆಯ ಅಡ್ಡಗಟ್ಟಿರ ಅಡ್ಡಗಟ್ಟಿರ ಮೇಂಚ ಮಾನವಳು ಇದೆಯೋ ಮಾನವಳು ಇದೆಯೋ ಸ್ವಾಮಿ. ನನ್ನ ಮನೆ ಕೊರಾಡಿ ಅಂತೇಳಿ. ಕೊರವಡಿ? ಹೌದು. ಹಾ, ಕೇಳಿದ್ದೆ. ಕುಂಬಾಸಿಕ್ಕಿಂತ ಆಚೆಗೆ, ತಕ್ಕಟ್ಟಿಗಿಂತ ಈಚೆಗಿತ್ತಲ್ಲ. ಹಾ, ನಾವೆಲ್ಲ ಕಡ್ಲು ಬದೆಗೆ ನಾವೆಲ್ಲ ತಿರುಗಿದ ಊರೇ ಅದು. ಅದೇ ನಮ್ಮ ಮನೆ. ಹಾ, ಅಲ್ಲೇ ಮಾರಿ ಬಲಿ ಮಂಜ ಅಂತೇಳಿ ನನ್ನ ಅಪ್ಪ. ಹಾ ಹಾ, ಅವನ ಮಗಳು ನಾನು. ನಿನ್ನ ಹೆಸರು? ನನ್ನ ಹೆಸರು ರತ್ನ ಅಂತೇಳಿ. ಓಹೋ. ಮನೆಗೆ ಸಾಮಾನ್ಯ ಅಂತ ಇರ್ಲಿಲ್ಲ, ತಕೊಂಡಪ್ಪ ಅಂದ್ರೆ ಕುಂದಾಪುರ ಸಂತಿಗೆ ಬಂದೆ. ಬಡವ್ರ ಮನೆ ಮಕ್ಕಳೆಲ್ಲ ಮನೆ ಬಿಟ್ಟು ತಿರುಗುವುದು ಭಾರಿ ಕಷ್ಟ ಸ್ವಾಮಿ. ಯಾಕಂದ್ರೆ ಇಂತ ಕಾಮುಕರೆಲ್ಲ ಹೆಚ್ಚಾಗಿ ಹೋಯ್ರು. ಅಂತೂ ದೇವರಂತೆ ಬಂದು ಆ ಸಾಹೇಬನ್ನು ಹೊಡೆದು ಓಡಿಸಿ ನನ್ನ ಮಾನ ಕಾಪಾಡ್ರಿ. ಹಾಗಾಗಿ ನಿಮ್ಮ ಪರಿಚಯ ಕೇಳಲಕ್ಕ. ರತ್ನ? ಓ, ಆಹಾ, ಹೇಳುವುದಕ್ಕೂ ಹಾಗೂ ಕೇಳುವುದಕ್ಕೂ ಎಂತಹ ಸೊಗಸಾದ ಹೆಸರು ನಿನ್ನದ್ದು. ನವರತ್ನಗಳ ಹೆಸರಿನಲ್ಲಿ ಎರಡನೇ ಹೆಸರೇ ನಿನ್ನದ್ದು. ಬಹಳ ಆನಂದವಾಯಿತು ನಿನ್ನ ವಿಚಾರವನ್ನ ಕೇಳಿ. ಹಾಗೆ ನನ್ನ ಪರಿಚಯವನ್ನು ಕೇಳ ಬಯಸಿದೆಯಲ್ಲ. ಸಮೀಪದ ಕೋಡಿ ಕನ್ಯಾಣದಲ್ಲಿ ನಾನು ಹುಟ್ಟಿ ಬೆಳೆದವ. ನಾನು ನಿಮ್ಮ ಜಾತಿಯವನೇ. ಹೌದು, ನಮ್ಮ ಜಾತಿಯವರೇ. ಜಾತಿಯವನೇ. ನನ್ನ ಹೆಸರು ಶಂಕರ ಎಂದು. ನಾನೊಬ್ಬ ಸಣ್ಣ ಕಲಾವಿದ ಇದ್ದೇನೆ. ಅಂದ್ರೆ ಶನಿದೇವರ ಕತೆ, ಕೊಡಂಗಿ ಕುಣಿತ, ಭಜನೆ ಇತ್ಯಾದಿಗಳನ್ನೆಲ್ಲ ಮಾಡುವ ನೇತಾರ ನಾನು. ನಮ್ಮದೇ ಆದಂತಹ ಒಂದು ತಂಡ ಉಂಟು. ನಾನು ನಿಮ್ಮ ಊರಿಗೆ ಬಂದವ. ನಿಮ್ಮ ಊರಾದ ಕೊರವಡಿ ಉಂಟಲ್ಲ, ಅಲ್ಲಿ ಚಿಕ್ಕನಾಯಕರ ಮನೆಯಲ್ಲಿ ಇವತ್ತೊಂದು ಶನಿದೇವರ ಕತೆ ಇದೆ. ಶನಿವಾರ ಅಲ್ವೇ, ಅದಕ್ಕಾಗಿ ನಮ್ಮವರೆಲ್ಲ ಅಲ್ಲಿಗೆ ಬಂದಿದ್ದಾರೆ. ಅವ್ರ ಮನೆಗಾಗಿ ನಾನು ಹೊರಟಾಗ ದಾರಿಯ ಮಧ್ಯದಲ್ಲಿ ನಿನ್ನ ಬೊಬ್ಬೆ ಕೇಳಿಸಿತು. ನಿನ್ನ ಶೀಲವನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ಬಂದು ಸಾಧ್ಯವಾದ ಪ್ರಯತ್ನವನ್ನು ಮಾಡಿದ್ದೇನೆ. ಅಂತೂ ಪರಸ್ಪರ ಪರಿಚಯವಾಯಿತು. ನೀನ್ ಹೊರಟದ್ದು? ನಾನು ಹೊರಟದ್ದು ಮನೆಗೆ ಈಗ. ಹೌದಾ? ಹೌದು. ಹೊರಟಾಯ್ತಾ? ಹೊರಟಾಯ್ತು. ನಾ ಹೋಗ್ತೇನೆ ಹಾಗಾದ್ರೆ. ರತ್ನ, ಇದುವರೆಗೆ ನಾನು ನಿನ್ನಲ್ಲಿ ಮಾತನಾಡುವಾಗ ನನ್ನನ್ನೇ ನಾನು ಮರೆತು ಮಾತನಾಡಿದ್ದೇನೆ ಎನ್ನುವುದು ನನಗೀಗ ಅನಿಸ್ತಾ ಇದೆ. ಯಾಕಂತೇಳಿದ್ರೆ, ಪ್ರಥಮವೇ ನಿನ್ನನ್ನು ಕಂಡಾಗ ಏನೋ ಒಂದು ರೀತಿಯ ಅವ್ಯಕ್ತವಾದಂತಹ ಭಾವನೆ ನನ್ನ ಅಂತರಂಗದಲ್ಲಿ ಮೂಡುತ್ತಾ ಇದೆ. ಒಂದು ವಿಷಯ ಕೇಳೋಣ ಅಂತ ನಿನ್ನಲ್ಲಿ. ಎಂತ ವಿಷಯ? ಬೇಸರ ಮಾಡ್ಕೊಳ್ಬೇಡ, ಅಪಾರ್ಥ ಎಣಿಸಬೇಡ. ನನಗೆ ಇನ್ನು ಮದುವೆ ಆಗ್ಲಿಲ್ಲ. ಆಗ್ಲಿಲ್ಲ? ಹೌದು. ನಿನ್ನನ್ನು ಕಂಡ್ರು ಇಲ್ಲಪ್ಪ ನಂಗೂ. ಇಲ್ಲಿ ಆದ್ರಿಂದಲೇ ಕೇಳ್ತಾ ಇದ್ದೇನೆ. ಮಿತವಾದ ನಿನ್ನ ನುಡಿ, ಹಿತವಾದ ನಿನ್ನ ಮಾತು, ಇಂಪಾದ ನಿನ್ನ ಸ್ವರ, ವರ್ಣಿಸಲು ಅಸಾಧ್ಯವಾದಂತಹ ನಿನ್ನ ರೂಪ, ಮೋಹಕವಾದಂತಹ ನಿನ್ನ ನೋಟ, ಅಂದವಾದಂತಹ ನಿನ್ನ ಅಂಗ ಆಕಾರಗಳು, ನಿಜವಾಗಿಯೂ ನಿನ್ನಂತಹ ರೂಪವತಿಯನ್ನ ನಾನು ಇದುವರೆಗೆ ಕಂಡದ್ದೇ ಇಲ್ಲ. ಇಷ್ಟೆಲ್ಲ ಇತ್ತಲ್ಲ, ನಂಗೆ ಗೊತ್ತೇ ಇಲ್ಲ. ಇನ್ನೊಬ್ರು ಹೊಗಳುವಾಗಲೇ ಅರ್ಥವಾಗುವುದು. ಹಾಗಾಗಿ ನಾನಿನ್ನೂ ಮದುವೆ ಆಗಲಿಲ್ಲ. ನನ್ನ ಬಾಳ ಸಂಗಾತಿಗಾಗಿ ಕಾಯುತ್ತಾ ಇದ್ದೇನೆ. ನನ್ನ ಮನವನ್ನು ಮೆಚ್ಚಿದಂತಹ ನೀನು ನನ್ನ ಮನೆಗೆ ಸೊಸೆಯಾಗಿ ಬಂದರೆ ನನ್ನ ಬದುಕು ಸಾರ್ಥಕ ಅಂತ ನನ್ನ ಭಾವನೆ. ಒತ್ತಾಯವಿಲ್ಲ, ಒಪ್ಪಿಗೆ ಇಲ್ಲದೆ ಇದ್ರೆ ಆಕ್ಷೇಪವೂ ಇಲ್ಲ. ನಿನಗೆ ಮನಸ್ಸಿದ್ರೆ ಹೇಳ್ತೀಯೇನೆ ಸ್ವಾಮಿ? ನಾನು ನಿನಗೆ ಹಿಡಿಸಿದ್ದೇನೋ ಹೇಗೆ? ಛೇ ಛೇ, ಹಾಗೇನಿಲ್ಲ.
ಇದು ನಾ ಮೊದ್ಲೇ ಹೇಳ್ಕೊಂಡಲಿ ಮಾಡಿದಿ. ಹಾಗಾದ್ರೆ ನಾನು ಮೊದಲು ಕೇಳೋದು ಬೇಡ ಇತ್ತು ಬಹುಶಃ. ಅಂತೂ ಹೇಳಿ ಆಯ್ತಲ್ಲ, ನಿಮ್ ಬಾಯಿಗೆ ಬರ್ಲಿ ಅಂದಲಿ ನಾನು ಸುಮ್ಮನೆ ಹಾಕೊಂಡಿನಿ. ದೇವರಾಣೆ ನನಗೂ ನಿಮ್ ಮೇಲೆ ಮನಸ್ಸಾಯ್ತೆ. ಆದ್ರೆ ನಾವೆಲ್ಲ ಹೆಣ್ಮಕ್ಳಲ್ಲ, ಹೇಳೋಕಾತ ಹೇಳಿ. ನಾಚಿಕೆ ಅನ್ನೋದು ಅಲ್ದ ಹಂಗಾಗಿ ಹೇಳಲೇ ಇಲ್ಲ. ಹಾಗಾದ್ರೆ ಈಗ ನಮ್ಮನಿಗೆ ಹೋಪ್ಪ. ನಿನ್ನ ತಂದೆಯವರು ಪರಿಚಯ ಮಾಡಿ ಕೊಡ್ತೀಯ? ನಾ ಮಾಡಿ ಕೊಡ್ತೀನಿ. ಸಂದರ್ಭ ಬಂದಾಗ ನಿನ್ನ ತಂದೆಯವರಿಗೆ ಈ ವಿಷಯವನ್ನ ಹೇಳಿ ನಾವಿಬ್ಬರು ಮದುವೆ ಆಗುವ ಒಂದು ವ್ಯವಸ್ಥೆ ಮಾಡು. ಆಯ್ತಾ? ಯಾವಾಗಲೂ ನನ್ನ ಮರಿಬೇಡ. ಇಲ್ಲ ಇಲ್ಲ, ಹೋಗೋಣ ಮನೆಗೆ. ಆಯ್ತು, ಹೋಗ ಬಂದ. ಮನೆಗೆ ಬಂದು ಮಗಳ ಕಂಡು ತೋಷಗೊಂಡನು. ಮನೆಗೆ ಬಂದು ಮಗಳ ಕಂಡು ತೋಷಗೊಂಡನು. ಮೊಗವ ಬಾಡಿ ನಿಂದ ಸುತೆಯ ಕೇಳುತ್ತೆಂದನು. ಮೊಗವ ಬಾಡಿ ನಿಂದ ಸುತೆಯ ಕೇಳುತ್ತೆಂದನು. ಮಗ. ಅಪ್ಪಯ್ಯ. ಈಗ ಬಂದ್ಯಾ? ಈಗ ಬಂದಿ ಅಷ್ಟೇ. ಆಗಲೇ ಮನೆ ಬಂದಿದ್ದಿ, ಮನೆ ಮೇಲೆ ಸಾಕಾಯ್ತು. ಲೋಟ ನೀರು ಕುಡ್ಕೊಂಡು ಕೂಕೊಂಡಿ ಮಗ. ಕರ್ದಿ ಕರ್ದಿ ಸಾಕಾಯ್ತು, ನೀನಿರ್ಲಿಲ್ಲ. ಕಡಿಮೆ ನೆನಪಾಯ್ತು, ಇವತ್ತು ಬಹುಶಃ ಸಂತಿಗೆ ಹೋಯ್ದಾಳ ಅಂತ ಹೇಳಿ. ಸಂತಿಗೆ ಹೋದ್ದು ಕೈ ಚೀಲ ಹಿಡ್ಕೊಳದ್ದು ಹಾಂಗೆ ಇತ್ತು. ಎಂತ ಕತ್ತಿ ಅಂತಾನೆ ಸಾಮಾನ್ಯ ಅಂತ ತರಲಿಯ? ಇಲ್ಲ ಅಪ್ಪಯ್ಯ. ಅದೇ ಹಾಕ್ತಾರಲ್ಲ, ಹೋದ್ದು ಸುಳ್ಳಲ್ಲ ಅಪ್ಪಯ್ಯ. ಸಂತಿಗೆ ಹೋದಲ್ಲ? ಹೌದೇ. ಎಂತಾಯ್ತು? ಚೂರ್ಪಾರ್ ಸಾಮಾನು ಹಿಡ್ಕೊಂಡಪ್ಪ ಅಂತೇಳಿ ಹೋದ್ದು. ಹೌದು. ಆದ್ರೆ ಅಪ್ಪನೇ ಕೇಳು ನಾ ನಿಮ್ಮ ವಚನ. ಅಪ್ಪನಿಗೇಳು ನಾ ನಿಂಬ ವಚನ. ತಪ್ಪಿರಲದ ನೀ ಕ್ಷಮಿಸು, ತಪ್ಪಿರಲದ ನೀ ಕ್ಷಮಿಸೋ. ಅಪ್ಪಣೆ ಪಡೆದೂನು ಪೋಪ ವೇಳೆಯಳು. ಅಪ್ಪಣೆ ಪಡೆದೂನು ಪೋಪ ವೇಳೆಯಳು. ಇಪ್ಪು ಅಪ್ಪಲ್ಲ ಬ್ಯಾರಿ ಎಂಬವನು. ಅಪ್ಪಣೆ ಪಡೆದೂನು ಪೋಪ ವೇಳೆಯಳು. ಇಪ್ಪನು ಅಪ್ಪಲ್ಲ ಬ್ಯಾರಿ ಎಂಬವನು. ನಾ ನಿಂಬ ವಚನ. ಅಪ್ಪಯ್ಯ. ಮಗ. ಸಾಮಾನ್ ಚೀಲ ಹಿಡ್ಕೊಂಡು ನಾನು ಕುಂದಾಪುರ ಸಂತಿಗೆ ಹೋಗ್ತಾ ಇದ್ಪಗೆ ಆ ಸಾಹಿಬ ನನ್ನ ಅಡ್ಡ ಕಡ್ದ. ಅಪ್ಪಯ್ಯ. ಸಾಹಿಬ ಮೊನ್ನೆ ಸಿಕ್ಕನಲ್ಲ ಅವ ಕಡ್ಲು ಬದಿಗೆ. ಹೌದು, ಅವಾರ್ ಕರ್ದಲ್ಲ ಅವನೇ. ದುಡ್ಡು ಕೊಡುಗಿಲ್ಲ ಹಂಗೆ ಅವನಲ್ಲ. ಹೌದು. ಅವನ ಅವ ಹೌದು. ಹೌದಾ? ಅವ ಸಿಕ್ಕದ. ಎಂತ ತಗೊಂಡ್ ಬಂದಿಲ್ಲ? ಎಂತ ತಗೊಂಡ್ ಬಂದಿಲ್ಲ? ಎಂತ ತಗೊಂಡ್ ಬರ್ಲಿಲ್ಲಪ್ಪ. ಇದು ಸಂತಿಗೆ ಬಂದ. ಯಾವಾಗ ಬಂದಲ್ಲ? ಅಲ್ಲ, ಬಂದು ಕೂಡ್ಲೆ ದಾರಿ ಅಡ್ಕಡ್ದ. ಎಂತ ಕಡ್ಕಡ್ದಿ ಅಂತ ಕೇಳಿ. ಅವ ನಿನ್ನ ಅದ್ ಕಂಡು ಮನಸ್ಸಾಯ್ತ, ನನಗೆ ಇದ್ ಕಂಡು ಮನಸ್ಸಾಯ್ತ, ಹಾಗೆ ಹಿಂಗೆಲ್ಲ ಹೇಳು ಶುರು ಮಾಡ್ದ. ಅಪ್ಪಯ್ಯ ನಿನ್ನ ನಾಟ ಕಂಡ? ಹೌದ ಸಾಹೇಬನ. ಹೌದ. ಪಾಪಿ ಪೇಟೆಗೆ ಕೇಳಿದ್ದೆ, ನಂಗೆ ಸಿಟ್ಟು ಬಂತು. ಒಂದು ಬಿಡಕಿದ ಪಾಡು ಕೊಯ್ಲಪ್ಪ, ಹೆದರಿಕೆ ಆಯ್ತು ನಂಗೆ. ಎಂತ ಹೆದರಿತೆ ಅಂತ? ಕಡಿಕೆ ಹೊತ್ತೆಯಲ್ಲಿ ಅಂದಲಿ ಜೋರ್ ಮಾಡಿಬಿಟ್ಟಿ. ಅವನಿಗೆ ಸಿಟ್ಟೆ ಬಂತು. ಯಾರಿಗೆ? ಬಿಡುದಿಲ್ಲ ಸಾಹೇಬನಿಗೆ. ಕೊಯ್ಲ ಆಯ್ತಿದ್ದಾರೆ ಹಂಗೆ ಸಿಟ್ಟೆ ಬಾಬು. ನೀ ಬಿಡುದಿಲ್ಲ. ನಿನ್ನ ಅಪ್ಪ ಎಂತ ಮಾಡ್ತಾನೆ ಕಾಂತಿ? ನಾನು ನಿನ್ನ ಅಪ್ಪ ನಂಗೆ ಹಾಂಗೆ ಹೇಳಿದ ಹಿಂಗೆ ಹೇಳಿದ ಅಂದ್ರೆ ನಾನು ಮೈ ಮೇಲೆ ಕೈಕೋ ಬಂದ. ಹೌದಪ್ಪಯ್ಯ. ಅಬ್ಬ ಅವನು ಹೊಡ್ತೀವ ಕಡಿಕೆ. ಯಾರು ಇಲ್ಲ, ನೀವು ಇಲ್ಲ, ನಾ ಎಂತ ಮಾಡ್ ಕೇಳಿ? ಎಂತ ಮಾಡುದಲ್ಲ, ಸಿಕ್ಕದ್ರಂಗ್ ಬಡಿಕಿದೀತು. ತೆಗ್ ಬಡಿಕಂದ್ ಮಾಡ್ದಿ ಮತ್ ಸುಮ್ನೆ ಕಂಡಿ. ಸುಮ್ನೆ ಅದಕ್ಕೆ ಕಾಪಾಡಿ ಕಾಪಾಡಿ ಅದನ್ನ ಕೂಗ್ದಿ ಅಪ್ಪಯ್ಯ. ಅಷ್ಟೊತ್ತಿಗೆ ಒಬ್ಬ ಪುಣ್ಯಾತ್ ಓಡ್ ಬಂದ, ಆ ಸಾಹೇಬಿನಿಗೆ ಸರಿ ಹೊಡೆದ ಕಳ್ಸಿಕೊಟ್ಟ. ಅಂತೂ ಸಂತಿ ಬಂದ್ ಕುರ್ಚಿ ತಗೋಣ. ಭಾರಿ ಖುಷಿ ಆಯ್ತು. ಅವೆಲ್ಲ ಹಾಂಗ್ಯಾ, ಎಲ್ಲೆಲ್ಲೋ ಹುಟ್ಕೊಂಡು ಎಲ್ಲೋ ಬೆಳೆದು ಎಲ್ಲೋ ಬಂದದಿ ಅಂತಕ್ಕೆ ಈ ಬದಿಗೆಲ್ಲ ಬಾಪು ಕಾರಣವೇ ಅದು. ಎಲ್ಲೆಲ್ಲೋ ಹೋಪದ ಹಿಂಗಿದೆ ಎಲ್ಲ ಮಾಡುದು. ಅಲ್ಲಿ ನಾಲ್ಕು ಕುರ್ಚಿ ತಗೊಂಡ್ಬಂದು ಈ ಬದಿ ಬಾಪದ ಬಿಟ್ರೆ ಬೇರೆ ಇಲ್ಲ. ಒಬ್ಬ ಹುಡುಗ ಓಡಿ ಬಂದಲ್ಲಿ ಹೇಳ, ಅವನ ಹೆಸರು ಶಂಕರ ಅಂತೇಳಿ. ಅಪ್ಪಯ್ಯ ಶಂಕರಮ್ರ? ಹೌದು. ಎಲ್ಲ ಏನ್ ಕೇಂಡಿಯ? ಎಲ್ಲೇನಂದ್ರೆ ಅದೇ ನಾನು ಅದನ್ನ ಕಂಡಿ ಕೇಳ್ಕೊಂಡ್ ಮಾಡಿದೆ. ಸಂತಿಗೆ ಹೋದಾಳ, ಸಂತಿಗೆ ಒಂದ್ ಜನ ಕರ್ಕೊಂಡ್ ಬಂದಿದ್ಯಲ್ಲ, ಯಾರು ಅಂದ್ರೆ ಆಗಲೇ ಕೇಳ್ಕೊಂಡ್ ಮಾಡಿದ್ ಇವನ್ಯಾ? ಓ ನಮಸ್ಕಾರ. ಓ ನಮಸ್ಕಾರ, ನಾನೇ ಶಂಕರ ಅಂತ. ಓ ಶಂಕರ ಅಂದ್ರೆ? ಶಂಕರ ಅಲ್ಲ, ಶಂಕರ ಅಲ್ಲ, ನಾವು ಹಂಗೆ ಹೇಳುದು. ಹಾ, ಎಲ್ಲಿ? ಕೋಡಿ ಕನ್ಯಾಣ ನನ್ನ ಊರು. ಕನ್ಯಾಣ? ನಿಮ್ಮ ಊರಿಗೆ ನಾನು ಬಂದದ್ದು. ಎಂತ ಮಾಡ್ಕೊಂಡಿದ್ರಿ? ನಾನು ಶನಿದೇವರ ಕತೆ ಭಜನೆ ಕೋಡಂಗಿ ಕುಣಿತ ಇದೆಲ್ಲ ಮಾಡುವುದು ನಮ್ಮ ಉದ್ಯೋಗ. ಮಧ್ಯೆ ಆದ ಒಂದು ತೊಂಡ ಉಂಟು, ಹಾಗೆ ಈ ಊರಿನ ಚಿಕ್ಕನಾಯಕರು ಇದ್ದಾರಲ್ಲ, ಅವ್ರ ಮನೆಗೆ ಇವತ್ತು ಶನಿದೇವರ ಕತೆಗೆ ನಾನು ಹೊರಟು ಬಂದಿದ್ದೆ. ಬರುವಾಗ ನಿಮ್ಮ ಮಗಳ ಬೊಬ್ಬೆ ಕೇಳಿ ಬಂದು ನಡೆದ ವಿಷಯ ಎಲ್ಲ ಅವಳು ಹೇಳಿದ್ದಾಳಲ್ಲ, ನಮ್ಮ ತಂದೆಯವರು ಪರಿಚಯ ಮಾಡಿ ಕೊಡ್ತೇನೆ ಅಂತ ಹೇಳಿದಳು, ಹಾಗಾಗಿ ಬಂದಿದ್ದೇನೆ. ಹೌದು, ಭಾರಿ ಖುಷಿ ಆಯ್ತು, ಭಾರಿ ಖುಷಿ ಆಯ್ತು.
ಯಾರು ಇಲ್ದಿದ್ದಾರೆ ದೇವರೇ ಗೊತ್ತಿದ್ದಕ್ಕೆ ಕಾಣಿ. ಹೌದಾ? ಅಂತರ ಉಳಿದೋಯ್ತು ಮಗಳೇ, ಅಂತದರುಳಿದೋಯ್ತು ಮಗಳೇ, ನಾವು ಬೆಳಿಗೊಂಡಿ ಹರಕೆಯ ಮೊದಲೇ, ನಾವು ಬೆಳಿಗೊಂಡೆ ಹರಕೆಯ ಮೊದಲೇ, ಅದನ್ನೆಣಿಸಲು ದೇವ ದಾರಿ ತೋರಿಸಿದ, ಅದನ್ನೆಣಿಸಲು ದೇವ ದಾರಿ ತೋರಿಸಿದ, ನಡೆಸಿಕೊಡುವಯ್ಯ ಹೇ ಪುಣ್ಯ ನಿಧಿಯ. ಬಾರಿ ಖುಷಿ ಆಯ್ತು. ಅದ್ರೊಳಗು ನೀವು ಬಂದದಂದ್ರೆ ಮತ್ತೊಂದ್ ಮನೇಲಿ ಖುಷಿ ಆಯ್ತು ನಂಗೆ. ಯಾಕಂದ್ರೆ ಹೇಳ್ರೆ, ನಾನ ಮೊದಲ ಒಂದ್ ಹರಕೆ ಹೇಳ್ಕೊಂಡಿನಿ. ಯಾವ್ದು? ಅದೇ ಆ ಕ್ವಾಡಂಗಿ ಕುಣಿತ ಮೇಲಿನ ದೇವರ, ಮೇಲಿನ ದೇವರ ತಿರುಪತಿ ದೇವರ ಹರಕೆ ಒಂದ್ ಹೇಳ್ಕೊಂಡಿದ್ದೆ. ಹೌದಾ? ಇವತ್ತೀಗ ನೀವು ನನ್ ಮಗಳನ್ನ ಮಾನ ಕಾಪಾಡ್ರಿ ಮಾತ್ರ ಅಲ್ಲ, ನಮ್ಮ ಮನೆಗೂ ಬಂದ್ರಿ ಅಲ್ಲ, ಅದೊಂದು ಹರಕೆ ಇತ್ತು ಮಾರ್ರೆ. ಹೌದಾ? ಅದೊಂದು ಹೇಗಳು ತೀರಿಸುವುದು ಏನಿಗೆ ಗೊತ್ತಾಗ್ತಲ್ಲ. ಹೇಳಿಕೊಂಡು ಕೆಲವು ಸಮಯ ಆಯ್ತು, ಕೆಲವು ವರ್ಷ ಆಯ್ ಹೋಯ್ತು. ಈ ವರ್ಷ ಮಾಡು, ಬರೋ ವರ್ಷ ಮಾಡು ಅಂತ. ಹೌದೌದು, ಹಿಂಗೆ ವರ್ಷ ವರ್ಷ ಮುಂದೂಡ್ತಾ ಕಾಣದು. ಹರಕೆ ಹೇಳ್ಕೊಳ್ಳುವ ವ್ಯಾಪಾರ ಹಾಗೆ ಅದು. ಹೌದು, ಎಂತ ಮಾಡ್ಕೇಳಿ. ಆದ್ರೆ ಸದ್ಯ ಮಾಡುವುದು ಅಂತ ಹೇಳಿದ್ರೆ, ಇವತ್ತು ನಾನು ಅವ್ರ ಮನೆ ಹೊರಟಾಗಿದೆ. ಬರುವ ಶನಿವಾರ ದಿವಸ ನಿಮ್ಮ ಮನೆಗೆ ಬಂದು ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ತೇನೆ. ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ನೀವು ತಯಾರು ಮಾಡ್ಕೊಡಿ. ಅಡ್ಡಿಲ್ಲ, ನೀವು ಅಂತ ಅಂದೇಳಿ ಹೇಳಿ, ಅದಕ್ಕೆಲ್ಲ ವ್ಯವಸ್ಥೆ ನಾ ಮಾಡಿಕೊಡ್ತೀನಿ. ಹಾಗಾದ್ರೆ ಹಂಗೆ ಊರರಿಗೂ ಎಲ್ಲ ವರ್ತಮಾನ ಕೊಡ್ತೀನಿ. ಹಂಗಾಗಿ ಅದೊಂದು ಹರಕಿ ಅಂತ ಬಿಡು. ಬರ್ತೇನೆ. ಮಂಜಣ್ಣನವರೇ, ನೀವು ಹೇಳಿಕೊಂಡಂತ ಹರಕೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡಿ ಮುಗಿಸಿದ್ದಾಯಿತು. ಹೌದು, ಭಾರಿ ಖುಷಿ ಆಯ್ತು. ದೇವರಿಗೂ ಪೂಜೆ ಪುರಸ್ಕಾರಗಳಾಗಿ ಮಾಡಿದ್ದೇವೆ. ಕೆಲವು ವರ್ಷ ಆಯ್ತು ಹೇಳ್ಕೊಂಡು. ನಾವೆಲ್ಲರೂ ಒಟ್ಟಾಗಿ ನಿಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ಏನೋ ಮಾಡುವಂತಹ ಕಾರ್ಯದಲ್ಲಿ ಸ್ವಲ್ಪ ತಪ್ಪಿರಬಹುದು ಏನೋ. ಹೌದು, ಮಾಡಿದಂತಹ ಎಡರು ತೊಡಗಳು ತಪ್ಪು ತೊಂದರೆಗಳಿದ್ರೆ ಅದನ್ನೆಲ್ಲ ಬಗೆಹರಿಸಿ ಆ ತಿರುಪತಿ ತಿಮ್ಮಪ್ಪ ಸ್ವಾಮಿಯು ನಿಮ್ಮನ್ನ ಸದಾ ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ಇದ್ದೇವೆ. ಮಗ, ಇದು ಹರಕಿ ಹಂಗು ತೀರ್ತಲ್ದ, ಹರಕಿ ತೀರ ಮೇಲೆ ಇನ್ನಿ ಅಂತದ್ ಹೇಳ. ಇನ್ ಉಳದಂದ್ರೆ ನೀನು ಒಬ್ಬಳೇ ಇದ್ದದ್ ನಮ್ಗೀಗ ಮಕ್ಳು ಅಂದ್ರೆ ನೀನು ಒಬ್ಳೆ ಅಲ್ದ. ನೀನ್ ಮದಿ ಒಂದ್ಕೊಂಡು ನಾ ಸಾಯ್ಕೊಂಡಳಿ ಇತ್ ಮಗ, ಮಾರಿಗೆ ಬಾರಿ ಗಮ್ಮತ್ತಾಗ ಮಾಡ್ಕೊಂಡಳಿ, ನಾನು ಆಸೆ ಪಟ್ಕೊಂಡಿದ್ದೆ. ಅಪ್ಪಯ್ಯ ನೀ ಕೇಳು ಒಪ್ಪಿಸಿ ಕರುಣಾಳು, ಅಪ್ಪಯ್ಯ ನೀ ಕೇಳು ಒಪ್ಪಿಸಿ ಕರುಣಾಳು, ಇಪ್ಪನು ಜನರಳು ಹೊಗಳಿಗೆ ಪಾತ್ರನು, ಇಪ್ಪನು ಜನರಳು ಹೊಗಳಿಗೆ ಪಾತ್ರನು, ಕೊಡು ನೀಯನ್ನು ಅಪ್ಪಯ್ಯನ ಕೇಳು ಒಪ್ಪಿಸಿಯೇ ಕರುಣಾಳು. ಅಪ್ಪಯ್ಯ. ಏನು ಮಗ? ನೀವು ಬೇಜಾರು ಮಾಡ್ಕೊಂಡಿರೇ, ನಿಮ್ ಕೆಲವೊಂದು ಮಾತು ಕೇಂತಿ ಅಪ್ಪಯ್ಯ. ನೀನ್ ಆಡು ಮಾತಿಗೂ ನಾ ಬೇಜಾರು ಮಾಡ್ತೀನಿ ಮಗ. ಮತ್ತೆಂತ ಅಲ್ಲ ಮಗ, ಏನಾಯ್ಕು? ನನ್ನ ಮದಿ ಮಾಡಿಸಿ ಕೊಡುದಾದ್ರೆ ಆ ಶಂಕರಣ್ಣ ಅಂತಲ್ಲಿ ಮೊನ್ನೆ ನಮ್ಮ ಮನೆಗೆ ಬಂದಿರಲ್ಲ. ಇದು ನಮ್ಮ ಹರಕಿ ತೀರಿಸಲ್ಲ. ಹೌದು, ಕ್ವಾಡಂಗಿ ಕುಣಿತ. ಹೌದು, ಅದಕ್ಕೆ ಬಂದಿರಲ್ಲ. ಹೌದು, ಅವನಿಗೆ ನನ್ ಕೊಟ್ಟು ಮದಿ ಮಾಡಿಸಿ ಅಪ್ಪಯ್ಯ. ಇಲ್ಲಿ ಹಂಗಾರ ಒಂದ್ ಇದೇ ಮುಹೂರ್ತದಂಗ ಒಂದ್ ಮದಿ ಮಾಡಿಸಿ ಬಿಡ್ತಿ. ಆಯ್ತು, ನನ್ನ ಹೊಣೆಗಾರಿಕೆ ಒಂದು ತಪ್ಪಿಸ್ಕೊಂಡು ಬಿಡ್ತೀವಿ. ರಾಜಾದಿ ರಾಜ ಶಂಕರ ಕೊಳ್ಳಿರಲು, ರಾಜವಾನನಿರುತ್ತ ಇಡದೊಳಪ್ಪಿರಲು, ರಾಜಿಸುವ ದೇಯ ಬೇಳಗೇನರು ಶೋಭಾನೆ ಕರಿಗೊರಳವನಿಗೆ ಕರಿಯಮಯ್ಯವನಿಗೆ ಕರಿಗೊರಳವನಿಗೆ ಕರಿಯಮಯ್ಯವನಿಗೆ